ಈ ಒಂದು ಸಮಯದಲ್ಲಿ ದೇವರ ಸತ್ಯವಾಕ್ಯವನ್ನು ಕೇಳುವುದಕ್ಕೆ ತಂದೆಯಾದ ದೇವರು ಮತ್ತೊಂದು ಬಾರಿ ನಿಮಗೆ ಅವಕಾಶವನ್ನ ಕೊಟ್ಟಿದ್ದಾರೆ. ಹಾಗಾಗಿ ಇವತ್ತು ಈ ದಿನದ ನಮ್ಮ ಒಂದು ಪಾಠ ಏನಿದೆ ಅಂತ ನೋಡಿದ್ರೆ ಇಬ್ರಿಯ ಸ್ಟಡಿ ಇದೆ, ಎಲ್ರಿಗೂ ಗೊತ್ತಿರುವಂತ ವಿಷಯ. ಇಬ್ರಿಯ ಸ್ಟಡಿಯಲ್ಲಿ ನಮ್ಗೆ 7ನೇ ಅಧ್ಯಾಯ ಮುಗಿದು 8ನೇ ಅಧ್ಯಾಯದ ಆರಂಭದಲ್ಲಿ ಕೆಲವೊಂದು ವಿಷಯಗಳನ್ನ ನಾವು ಲಾಸ್ಟ್ ಟೈಮ್ ನೋಡಿದ್ವಿ ಅಲ್ವಾ. ಅದರಲ್ಲಿ ಕೂಡ ಮುಖ್ಯವಾಗಿ ಏನಾದ್ರು ನೋಡುದು ಅಂದ್ರೆ ನಾವು ಈಗ ಹೇಳುವ ಸಂಗತಿಗಳಲ್ಲಿ ಮುಖ್ಯವಾದ ಮಾತೇನೆಂದ್ರೆ ಪರಲೋಕದ ಒಳಗೆ ಮಹತ್ವವುಳ್ಳ ದೇವರ ಸಿಂಹಾಸನದ ಬಲಗಡೆಯಲ್ಲಿ ಆಸನರೂಢನಾದಂತ ಮಹಾಯಾಜಕ ನಮಗಿದ್ದಾನೆ ಅನ್ನೋ ವಿಷಯವನ್ನು ಕೂಡ ನಾವು ನೋಡಿದ್ವಿ. ನಮಗಿರುವಂತಹ ಮಹಾಯಾಜಕನು ಯಾವ ಒಂದು ಸ್ಥಿತಿಯಲ್ಲಿ ಇದ್ದಾರೆ, ಮತ್ತೆ ಯಾವ ಒಂದು ಯಾಜಕೋದ್ಯೋಗವನ್ನು ನಡೆಸ್ತಾ ಇದ್ದಾರೆ, ಅಂದ್ರೆ ಯಾವ ಒಂದು ಗುಡಾರದಲ್ಲಿ ಅವರು ಕೆಲಸವನ್ನು ಮಾಡ್ತಿದ್ದಾರೆ, ಒಂದು ಕೆಲಸ ಒಂದು ಯಾಜಕ ಸೇವೆ ಹೇಗೆ ನಿರಂತರವಾಗ್ತಿದೆ ಅನ್ನೋ ವಿಷಯವನ್ನು ನೋಡಿದ್ವಿ. ಓಕೆ, ಮೀಟಿಂಗ್ ರೆಕಾರ್ಡ್ ಆಗ್ತಿದೆ ಅನ್ಸುತ್ತೆ, ಗಮನಿಸ್ತೇನೆ. ಓಕೆ, ಥ್ಯಾಂಕ್ ಯು ಸರ್, ನಾನು ರೆಕಾರ್ಡ್ ಮಾಡ್ತಿಲ್ಲ, ರೆಕಾರ್ಡ್ ಆಗ್ತಿದೆ. ಓಕೆ, ಹಾಗಿರೋದ್ರಿಂದ ಆ ಒಂದು ವಿಷಯವನ್ನು ಕೂಡ ನಾವು ಲಾಸ್ಟ್ ಟೈಮ್ ನಾವು ನೋಡಿದ್ವಿ ಅಲ್ವಾ. ಈಗ 8ನೇ ಭಾಗವನ್ನು ನೋಡಕ್ ಹೋಗ್ತಾ ಇದೀವಿ ನಾವು. ನೆನಪಿದೆಯಾ ಯಾವ ಭಾಗವನ್ನ? ನಾನು ಬಿಟ್ಟು ಹೋಯ್ತೀನಿ, ನೀನ್ ತಾನೇ ಹೋಗ್ತಿದ್ದು. ನೀವು ನಂಗನ್ನು 8ನೇ ಭಾಗ ಇಬ್ರಿಯದ ಪುಸ್ತಕದಲ್ಲಿ ಯಾವ ಭಾಗವನ್ನ ನೋಡಕ್ ಹೋಗ್ತಾ ಇದೀವಿ? ಎಲ್ಲ ಮೀಟ್ ಮಾಡ್ಕೊಂಬಿಡ್ರಿ, ಎಲ್ಲ ಮೀಟ್ ಮಾಡ್ಕೊಳ್ಳಿ ದಯವಿಟ್ಟು. 8ನೇ ಭಾಗವನ್ನ ನೋಡಬೇಕು. 36 ಇರ್ಬೋದು ಅನ್ಸುತ್ತೆ. 30 6 36. ಓಕೆ, ಗುಡ್. ಸೊ 36ನೇ ಭಾಗ. ಸೊ 36ನೇ ಭಾಗದಲ್ಲಿ ಇರುವಂತ ಒಂದು ವಿಷಯವನ್ನ ನೋಡೋಣ. ಇಬ್ರಿಯದವರಿಗೆ 8ನೇ ಅಧ್ಯಾಯ 5ನೇ ವಚನವನ್ನು ಓದಿ. ಇಬ್ರಿಯದವರಿಗೆ 8ನೇ ಅಧ್ಯಾಯ 5ನೇ ವಚನ. ಅವರು ಪರಲೋಕದಲ್ಲಿರುವ ದೇವಾಲಯದ ಪ್ರತಿರೂಪವು ಛಾಯೆಯಾಗಿ ಇರುವ ಆಲಯದಲ್ಲಿ ಯಾಜಕತ್ವವನ್ನು ನಡೆಸುವರು. ಮೋಶೆಯು ದೇವದರ್ಶನ ಗುಡಾರವನ್ನು ಮಾಡುವುದಕ್ಕಾಗಿಯೇ ಬೆಟ್ಟದಲ್ಲಿ ನಾನು ನಿನಗೆ ತೋರಿಸಿದ ಮಾದರಿಯ ಪ್ರಕಾರವೇ ಎಲ್ಲವನ್ನು ಮಾಡಿಸಬೇಕು ಎಂಬ ದೈವೋಕ್ತಿಯು ಮನೆಗೆ ಉಂಟಾಯಿತಲ್ಲ. ಓಕೆ ಸಲ್ವಾ, ಇದನ್ನು ಕೂಡ ನಾವು ಲಾಸ್ಟ್ ಟೈಮ್ ನೋಡಿದ್ವಿ ಅಂದ್ರೆ ಪರಲೋಕದಲ್ಲಿ ದೇವರು ಹೇಳಿದಂತ ವಿಷಯವನ್ನ ಅದೇ ಪ್ರಕಾರ ಮಾಡಬೇಕು. ಯಾಕೆ ಮಾಡಬೇಕು ಅನ್ನೋಂತ ವಿಷಯವನ್ನ ಕೂಡ ನಾವು ನೋಡಿದ್ವಿ. ಅದೇ ರೀತಿಯಾದ ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ಹೇಗೆ ಒಂದು ದೊಡ್ಡ ಒಂದು ಮಧ್ಯಸ್ಥಿಗೆ ಒಂದು ಸ್ಥಾನವನ್ನ ಹೊಂದ್ಕೊಂಡಿದ್ದಾರೆ ಅನ್ನೋ ವಿಷಯ ಕೂಡ ನೋಡಿ. ಸೊ 6ನೇ ವಾಕ್ಯ ಓದ್ಬೇಕಾದ್ರೆ, ಆದ್ರೆ ಯೇಸು ಅದಕ್ಕಿಂತ ಶ್ರೇಷ್ಠವಾದ ಯಾಜಕೋದ್ಯೋಗವನ್ನು ಹೊಂದಿದವನಾಗಿದ್ದಾನೆ. ಉತ್ತಮ ವಾಗ್ದಾನಗಳ ಮೇಲೆ ಸ್ಥಾಪಿತವಾದ ಉತ್ತಮವಾದ ಒಡಂಬಡಿಕೆಗೆ ಮಧ್ಯಸ್ಥನಾಗಿದ್ದಾನೆ ಅನ್ನೋಂತ ವಿಷಯವನ್ನ ನಾವು ನೋಡಿದ್ವಿ ಅಲ್ವಾ. ಹಾಗಾಗಿ ಈ ಒಂದು ದೇವದರ್ಶನ ಗುಡಾರ ಕೇಳಿಸ್ತಾ ಇದೆ ಎಲ್ರಿಗೂ? ಓಕೆ, ಈ ದೇವದರ್ಶನ ಗುಡಾರ ಅಂತ ತಗೊಂಡಾಗ ದೇವದರ್ಶನ ಗುಡಾರ ಒಂದು ವಿಷಯದಲ್ಲಿ ಎಷ್ಟು ದೇವರು ಅದರಲ್ಲಿ ಅದನ್ನ ಸರಿಯಾಗಿ ಅದನ್ನ ಮಾಡ್ಬೇಕು ಅಂತ ಒಂದು ಆಜ್ಞೆ ಇತ್ತು ಅಲ್ವಾ. ಅದನ್ನೇನೋ ತಪ್ಪಾಗಿ ಮಾಡಿದ್ರೆ ಏನಾಗ್ತಿತ್ತು ಅಲ್ಲಿ? ಮಾಡದಂಡನೆ, ನಾವು ಲಾಸ್ಟ್ ಟೈಮ್ ನೋಡಿದ್ವಿ ಅಲ್ವಾ. ಯಾಕಂದ್ರೆ ನಮ್ಮ ದೇವರು ಕೊಟ್ಟಂತ ಒಂದು ವಿಷಯ ತುಂಬಾ ಸೀರಿಯಸ್ನೆಸ್, ತುಂಬಾ ಪ್ರಾಮುಖ್ಯ ಉಳ್ಳದಾಗಿತ್ತು. ಅದು ಇಡೀ ಲೋಕದ ರಕ್ಷಣೆಗೆ ಸಂಬಂಧಪಟ್ಟಂತ ಒಂದು ವಿಷಯ ಆಯ್ತು. ಯಾಕಂದ್ರೆ ಇಡೀ ಲೋಕವನ್ನ ಕಾಪಾಡಕ್ಕೆ ದೇವ್ರು ಮಾಡ್ತಂತ ಪ್ಲಾನ್ಗೆ ಒಂದು ಆರಂಭಿಕ ಹಂತ ಏನಪ್ಪಾ ಅಂದ್ರೆ ಒಂದು ದೇವದರ್ಶನ ಗುಡಾರದಲ್ಲಿ ಇರುವಂತ ಕೆಲವೊಂದು ವಿಷಯ. ಅದನ್ನ ಮಾಡ್ಬೇಕಂತ ರೀತಿ ನೀತಿ ವಿಧಾನಗಳನ್ನ ಅವ್ರು ಕರೆಕ್ಟ್ ಆಗಿ ಮಾಡ್ಬೇಕಾಯ್ತು. ಇಲ್ಲದಿದ್ರೆ ಅವ್ರಿಗೆ ಮಾಡೋದನ್ನೇ ಬರ್ತಾ ಇತ್ತು ಅಲ್ವಾ. ನಮ್ಮ ದೇವರಂತೆ ಯಾರೂ ಇಲ್ಲ, ನಮ್ಮ ದೇವರಷ್ಟು ಭಯಂಕರ ಉಳ್ಳ ದೇವರು ಯಾರೂ ಇಲ್ಲ. ಅವರ ಕೈಗೆ ಸಿಕ್ಕಾಕೊಳ್ಳೋದು ತುಂಬಾ ಕಷ್ಟ, ತುಂಬಾ ಭಯಂಕರವಾದದ್ದು ಅಲ್ವಾ. ಇವತ್ತು ಕೂಡ ಇದೆಯಲ್ವಾ ನೋಡಿ, ಇವತ್ತು ನಮ್ಮ ಭಾರತದಲ್ಲಿ ಒಂದು ಆಚರಣೆ ನಡೀತಾ ಇದೆ ಅಲ್ವಾ. ಏನೋ ಯಾರೋ ಹೆಸರು ಇಲ್ಲದೆ ಇರೋರು ಯಾವಾಗ ಬಂದ್ರೋ ಹೋದ್ರೋ ಅಂತ ಚರಿತ್ರೆ ಗೊತ್ತಿಲ್ಲ. ಬಟ್ ಅವರನ್ನ ಏನ್ ಮಾಡ್ತಿದ್ರೆ, ಆರಾಧನೆ ಮಾಡುವಂತ ಒಂದು ಕೆಲಸವನ್ನ ಮಾಡ್ತಾ ಇದ್ರೆ. ಸೊ ಅದ್ರ ಬಗ್ಗೆ ನಮ್ಗೆ ಮಾತು ಅವಶ್ಯಕತೆ ಇಲ್ಲ ಟಾಪಿಕ್. ಬಟ್ ಅದ್ರಲ್ಲಿ ಏನ್ ನೋಡ್ತೀವಿ ಅಂದ್ರೆ, ಅವ್ರು ಏನ್ ಮಾಡಿದ್ರು ಅದನ್ನ ತಪ್ಪಂತ ಯಾರು ಕೇಳೋರಿಲ್ಲ. ಅವ್ರು ಹೆಂಗ್ ಬೇಕಾರ ಮಾಡ್ಬೋದು, ಏನ್ ಬೇಕಾರ ಮಾಡ್ಬೋದು. ಯಾಕಂದ್ರೆ ಅದು ಇಲ್ಲ, ಅದ್ರಲ್ಲಿ ಏನೂ ಇಲ್ಲ ಅಲ್ವಾ. ಸಾಗಿರ್ಬೇಕಾದ್ರೆ ಅದೇ ನಮ್ಮ ದೇವರು ಏನಾದ್ರು ಇಸ್ರೇಲ್ ಜನರ ತಪ್ಪು ಮಾಡಿದಾಗ ಏನಿತ್ತು? ಮರಣದಂಡನೆ ಇತ್ತು. ಈ ಲೋಕದವರು ತಮ್ಮ ಇಷ್ಟಕ್ಕೆ ಏನ್ ಬೇಕಾದ್ರೂ ಮಾಡ್ಕೊಳ್ತಾ ಇದ್ರು. ಯಾಕಂದ್ರೆ ಈಗ ಸೈತಾನ್ ಗೊತ್ತಲ್ವಾ, ಸೈತಾನ ಪ್ರಕಾರ ಏನಪ್ಪಾ ವಿಷಯ ಅಂದ್ರೆ, ಸೈತಾನ ಪ್ರಕಾರವಾಗಿ ದೇವರ ವಾಕ್ಯಕ್ಕೆ ವಿಧೇಯರಾಗ್ಬಾರ್ದು ಅಷ್ಟೇ, ಅದನ್ನ ಬಿಟ್ಟು ಬೇರೆ ಏನ್ ಬೇಕಾರ ಮಾಡ್ಬೋದು. ದೇವರ ವಾಕ್ಯಕ್ಕೆ ಸ್ವಲ್ಪ ಒಂದು ಒಂದೇ ಒಂದು ಕಾಮನ ಕೂಡ ಸೇರಿಸ್ಕೊಂಡು ಮಾಡಿದ್ರು ಕೂಡ ಪರವಾಗಿಲ್ಲ, ಆದ್ರೆ ಎಕ್ಸಾಕ್ಟ್ಲಿ ಅದನ್ನ ಫಾಲೋ ಮಾಡ್ಬಾರ್ದು ಅಷ್ಟೇ ಅಲ್ವಾ. ಸ್ವಲ್ಪ ಹುಳಿ ಬೆರೆಸ್ಕೊಂಡು ಏನ್ ಬೇಕಾರ ಮಾಡ್ಕೊಳ್ಳಿ,
ದೇವ್ರ ವಾಕ್ಯನ ಇಟ್ಕೊಳ್ಳಿ, ಸ್ವಲ್ಪ ಅದಕ್ಕೆ ಬೇಡದಂತ ಕೆಲವೊಂದು ವಿಷಯನ ಸೇರಿಸ್ಕೊಳ್ಳಿ, ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಅದೇನ್ ಬೇಕಾದ್ರೆ ಮಾಡಿದ್ರು ಚಿಂತೆ ಇಲ್ಲ ಅವನು. ಇನ್ನು ಲೋಕದವರು ಇನ್ನು ವರ್ಸ್ಟ್ ಆಗಿ ಕೆಲವೊಂದು ದೇವರಿಗೆ ಇಡ್ತಿರುವಂತ ವಿಗ್ರಹ ಆರಾಧನೆಗಳನ್ನ ಮಾಡ್ಕೊಂಡು ಹೋದ್ರು ಕೂಡ ಯಾವಾಗ್ಲೂ ಕೂಡ ಏನ್ ಮಾಡ್ತಾ ಇರ್ಲಿಲ್ಲ, ಅದು ತಪ್ಪಂತ ಇಲ್ಲ ಅವ್ರಿಗೆ. ಹಾಗೆ ದೇವರ ವಿಷಯದಲ್ಲಿ, ಇಸ್ರೇಲ್ ಜನರ ವಿಷಯದಲ್ಲಿ ಬಂದಾಗ ಅದೇನಪ್ಪ ಇತ್ತು ಅಂದ್ರೆ, ದೇವ್ರು ಕೊಟ್ಟಂತ ಒಂದು ಆಜ್ಞೆ ವಿಧಿ ವಿಧಾನ ಕಟ್ಟುನಿಟ್ಟಾಗಿ ಪಾಲನೆ ಮಾಡ್ಬೇಕಾಯ್ತು, ಇಲ್ಲದಿದ್ರೆ ಮರಣದಂಡನೆ ಇತ್ತು ಅಲ್ವಾ. ಸೊ ಹಾಗಾಗಿ ಆ ಒಂದು ಯಾಜಕ ಸೇವೆನ ಅಷ್ಟು ಅಷ್ಟು ಒಂದು ಭಯಂಕರವಾಗಿತ್ತು ಅಂದ್ರೆ, ಅದಕ್ಕಿಂತ ದೊಡ್ಡದಾದಂತ ಒಂದು ಯಾಜಕ ಸೇವೆ ಯಾವುದಪ್ಪ ಅಂದ್ರೆ, ನಮ್ಮ ಕರ್ತನಾದಂತ ಯೇಸು ಕ್ರಿಸ್ತನ ವಹಿಸಿಕೊಂಡಂತ ಯಾಜಕ ಸೇವೆ ಅಲ್ವಾ. ನೋಡಿ, ಇಸ್ರೇಲ್ ದೇಶದಲ್ಲಿ ಒಂದು ಯಾಜಕ ಸೇವೆ ಇತ್ತು ಅಂದ್ರೆ, ಆ ಯಾಜಕ ಸೇವೆ ಬೇರೆ ಇಸ್ರೇಲ್ ಜನರಿಗೆ ಮಾತ್ರ ಸೀಮಿತವಾಗಿತ್ತು. ಆದ್ರೆ ಕರ್ತನಾದ ಯೇಸು ಕ್ರಿಸ್ತನ ವಹಿಸಿಕೊಂಡಂತ ಯಾಜಕ ಸೇವೆ ಯಾವ ರೀತಿ ಇದೆಯಂತೆ, ಇಡೀ ಲೋಕಕ್ಕೆ ಅನ್ವಯವಾಗುತ್ತೆ. ಅಂದ್ರೆ ಇಡೀ ಲೋಕವನ್ನ ರಕ್ಷಣೆ ಮಾಡುವಂತ ಒಂದು ಕೆಲಸ ಆ ಯಾಜಕ ಸೇವೆಯಲ್ಲಿ ಇತ್ತು. ಹಾಗಿರ್ಬೇಕಾದ್ರೆ ಆ ಯಾಜಕ ಸೇವೆ ಎಷ್ಟು ಶ್ರೇಷ್ಠವಾಗಿತ್ತು. ಅದಕ್ಕೆ ಅದನ್ನ ಉತ್ತಮ ವಾಗ್ದಾನಗಳ ಮೇಲೆ ಸ್ಥಾಪಿತವಾದ ಉತ್ತಮವಾದ ಒಡಂಬಡಿಕೆಗೆ ಮಧ್ಯಸ್ಥನಾಗಿದ್ದಾನೆ ಅಲ್ವಾ. ಸೊ ವಿಶೇಷವಾಗಿ ಹೇಳ್ಬೇಕಾದ್ರೆ ಆ ಮಧ್ಯಸ್ಥಿಕೆ ಅನ್ನುವಂಥ ವಿಷಯ ಅದು ಸಭೆಗೆ ಅನ್ವಯವಾಗಲ್ಲ. ಯಾಕಂದ್ರೆ ಕರ್ತನಾದ ಯೇಸು ಕ್ರಿಸ್ತ ನಮಗೂ ದೇವ್ರ ಮಧ್ಯದಲ್ಲಿ ಇದ್ದು ಮಧ್ಯಸ್ಥಿಕೆ ಮಾಡಲ್ಲ. ಕರ್ತನಾದ ಯೇಸು ಕ್ರಿಸ್ತನ ಪ್ರಕಾರ ಆತನು ನಮ್ಮನ್ನ ಡೈರೆಕ್ಟ್ ಆಗಿ ದೇವರ ಹತ್ರ ಕರ್ಕೊಂಡು ಹೋಗ್ತಾರೆ. ಆತ ನಮ್ಗೆ ಏನಾಗಿದ್ರೆ ಅಂದ್ರೆ ಒಂದು ಅಡ್ವೊಕೇಟ್ ಆಗಿದ್ದಾರೆ, ನಮಗೋಸ್ಕರ ದೇವ್ರ ಹತ್ರ ಬೇಡವರಾಗಿದ್ದ ಮಧ್ಯಸ್ಥಿಕೆಯನ್ನು ವಹಿಸಲ್ಲ. ಆದ್ರೆ ನಾವು ನೇರವಾಗಿ ದೇವ್ರ ಹತ್ರ ಹೋಗುವಂತ ಒಂದು ಅವಕಾಶ ತಂದೆಯ ದೇವರಿಂದ ನಾವು ಪಡ್ಕೊಂಡಿದ್ವಿ. ಆದ್ರೆ ಯಾರಿಗೆ ಮಧ್ಯಸ್ಥಿಕೆ ವಹಿಸ್ತಾರೆ ಅಂದ್ರೆ, ಇಡೀ ಲೋಕಕ್ಕೆ, ಲೋಕವನ್ನ ದೇವರ ಬಳಿ ಸಂಧಾನ ಮಾಡುವಂತ ಒಂದು ಕೆಲಸದಲ್ಲಿ, ದೇವರ ಬಳಿಗೆ ಸೇರಿಸುವಂತ ಕೆಲಸದಲ್ಲಿ ಈ ಮಧ್ಯಸ್ಥಿಕೆ ಕೆಲಸವನ್ನ ಕರ್ತನಾದ ಯೇಸು ಕ್ರಿಸ್ತ ವಹಿಸುವರಾಗಿದ್ದು ಇಡೀ ಲೋಕವನ್ನ ಸೇರಿಸ್ಬೇಕು. ಆದ್ರೆ ಅದು ಯಾಜಕ ಸೇವೆ, ಇಸ್ರೇಲ್ ಜನರು ಮಾಂಸವಾದ ಇಸ್ರೇಲ್ ಜನರಿಗೆ ರೀತಿಯಲ್ಲ, ಅದಕ್ಕಿಂತ ಉತ್ತಮವಾದದ್ದು ಅನ್ನೋಂಥ ವಿಷಯವನ್ನ ಇಲ್ಲಿ ಹೇಳ್ತಾ ಇದೆ. ಹಾಗೆ ಕಂಟಿನ್ಯೂ ಮಾಡ್ತಾ ನೋಡ್ಬೇಕಾದ್ರೆ ಇಬ್ರಿಯದವರಿಗೆ 8:7 ವಚನ. ಆ ಮೊದಲನೆಯ ಒಡಂಬಡಿಕೆಯು ದೋಷವಿಲ್ಲದಿದ್ದರೆ ಎರಡನೆಯ ಒಡಂಬಡಿಕೆಗೆ ಅವಕಾಶ ಇರುತ್ತಿರಲಿಲ್ಲ. ಆದರೆ ದೇವರು ಆ ಒಡಂಬಡಿಕೆಗೆ ಸಾಕು ಸಾಕು ಇದನ್ನ ನೋಡೋಣ ಅಲ್ವಾ. ಮೊದಲನೆಯ ಒಡಂಬಡಿಕೆಯು ದೋಷವಿಲ್ಲದಾಗಿದ್ದರೆ ಎರಡನೆಯ ಒಡಂಬಡಿಕೆಗೆ ಅವಕಾಶವು ಇರುತ್ತಿರಲಿಲ್ಲ. ಅಲ್ವಾ, ಎರಡನೇ ಒಡಂಬಡಿಕೆಗೆ ಏನಾಗ್ತಿರಲಿಲ್ಲ, ಅವಕಾಶವು ಇರುತ್ತಿರಲಿಲ್ಲ. ಸಾಗಿರ್ಬೇಕಾದ್ರೆ ದೇವ್ರ ಮಕ್ಳು ಇಲ್ಲಿ ನಾವು ಗಮನಿಸ್ಬೇಕಾದ ಏನಪ್ಪಾ ಅಂದ್ರೆ, ಮೊದಲನೇ ಒಡಂಬಡಿಕೆಯಲ್ಲಿ ದೋಷ ಇತ್ತಾ? ಮೊದಲನೇ ಒಡಂಬಡಿಕೆಯಲ್ಲಿ ದೋಷ ಅಂದ್ರೆ ಅದು ಏನನ್ನುತ್ತೆ ಅನ್ನೋದು, ದೋಷ ಅನ್ನೋಂತ ಒಂದು ಪದ ಅಂತ ನೋಡ್ಬೇಕಾದ್ರೆ ಇನ್ನ ಯಾವ ರೀತಿ ಅಂದ್ರೆ ನಾವು ಅರ್ಥ ಮಾಡ್ಕೊಬೇಕು. ಅದು ಸಂಪೂರ್ಣವಾಗಿ ಒಂದು ಕರೆಕ್ಟ್ ಆದಂತ ಒಂದು ವಿಷಯ ಆಗಿರ್ಲಿಲ್ಲ, ಅಂದ್ರೆ ಮಿಸ್ಟೇಕ್, ಅದ್ರಲ್ಲಿ ಯಾವ್ದೋ ಮಿಸ್ಟೇಕ್ ಇತ್ತು, ಅದು ಸರಿಯಾಗಿರ್ಲಿಲ್ಲ ಅಲ್ವಾ. ಸೊ ಆಗಿರ್ಬೇಕಾದ್ರೆ ಅದ್ರಲ್ಲಿ ದೋಷವಿದ್ದರಿಂದ ಎರಡನೇ ಒಡಂಬಡಿಕೆ ಅವಕಾಶವಾಯ್ತು, ಅಂದ್ರೆ ಎರಡನೇ ಒಡಂಬಡಿಕೆ ಬರೋದಕ್ಕೆ ಕಾರಣವಾಯ್ತು. ಸೊ ಮೊದಲನೇ ಒಡಂಬಡಿಕೆ ಅಂತ ತಗೊಂಡಾಗ ಧರ್ಮಶಾಸ್ತ್ರ ಅಂದ್ರೆ ಮೋಶೆಯ ಮೂಲಕ ಕೊಟ್ಟಂತ ಒಂದು ಒಡಂಬಡಿಕೆ, ಮೋಶೆಯ ಮೂಲಕ ಕೊಟ್ಟಂತ ಒಡಂಬಡಿಕೆ, ಅದರಲ್ಲಿ ದೋಷವಿತ್ತು ಅಂತ ಗೊತ್ತಿದ್ದು ದೇವ್ರು ಕೊಟ್ರ? ದೋಷವಿದೆ, ಇದ್ರಲ್ಲಿ ಮಿಸ್ಟೇಕ್ ಇದೆ ಅಂತ ಗೊತ್ತು, ಆದ್ರೂ ಕೊಡ್ತಾ ಇದ್ದಂತ ಆ ರೀತಿಯಲ್ಲಿ ಕೊಟ್ರ ಅಲ್ವಾ. ಸಾಗಿರ್ಬೇಕಾದ್ರೆ ದೇವ್ರು ಕೊಟ್ಟಂತ ಧರ್ಮಶಾಸ್ತ್ರದಲ್ಲಿ ಏನಾದ್ರೂ ದೋಷವಿದೆಯಾ? ಧರ್ಮಶಾಸ್ತ್ರದಲ್ಲಿ ಫಾಲ್ಟ್ ಇದೆಯಾ, ಮಿಸ್ಟೇಕ್ ಇದೆಯಾ? ಖಂಡಿತ ಇಲ್ಲ, ಆ ರೀತಿ ಮಾತಾಡ್ತಾ ಇಲ್ಲ ಇಲ್ಲಿ. ಸೊ ನಾವು ಅದನ್ನ ಅರ್ಥ ಮಾಡ್ಕೊಬೇಕು, ದೋಷವಿರೋದು ಅಂದ್ರೆ ದೇವರ ಕಡೆಯಿಂದ ಬಂದಿದ್ದು ಯಾವುದು ಕೂಡ ದೋಷವಿರಲ್ಲ ಅಲ್ವಾ. ನಾವು ಓದ್ಬೇಕಾದ್ರೆ ಎಲ್ಲ ಒಳ್ಳೆಯ ಒಂದು ಫಲವು, ಒಳ್ಳೆಯ ಉಳಿತವಾದಂತ ಎಲ್ಲ ವಿಷಯ ಕೂಡ ಎಲ್ಲಿಂದ ಬರುತ್ತೆ ಅಂದ್ರೆ ಪಲೋಕದಿಂದ, ಜ್ಯೋತಿಗಳ ದೇವರಿಂದ, ಬೆಳಕಿನ ದೇವರಿಂದ ಬರುತ್ತೆ ಅಂತ ಓದ್ತೀವಿ. ಅಂದ್ರೆ ದೇವರಿಂದ ಬರುವಂತದ್ದೆಲ್ಲದೂ ಒಳ್ಳೇದೇ ಆಗಿರುತ್ತೆ, ಅದೇ ದೋಷ ಉಳ್ಳದಾಗಿರುತ್ತೆ. ಧರ್ಮಶಾಸ್ತ್ರ ಕೂಡ ದೇವರ ಮೂಲಕನೇ ನಮ್ಗೆ ಸಿಕ್ಕಿದೆ, ಅಂದ್ರೆ ಇಸ್ರೇಲ್ ಜನರಿಗೆ ಸಿಕ್ಕಿದೆ. ಅದೇ ದೋಷ ಉಳ್ಳದಾಗಿರುತ್ತೆ ಅಂದ್ರೆ ಖಂಡಿತ ದೇವ್ರ ಕೊಟ್ಟಂತ ಧರ್ಮಶಾಸ್ತ್ರದಲ್ಲಿ ಯಾವುದೇ ದೋಷವಿಲ್ಲ. ಹಾಗಿರ್ಬೇಕಾದ್ರೆ ಎಲ್ಲಿ ದೋಷವಿದೆ ಅಂತ ನೋಡ್ಬೇಕಾದ್ರೆ, ಇದನ್ನ ನಾವು ಸಹೋದರ ಮಾತಾಡ್ಬೇಕಾದ್ರೆ, ಹ್ಯಾಡ್ ಬಿನ್ ಫಾಲ್ಟ್ಲೆಸ್ ಇಫ್ ದಟ್ ಫಸ್ಟ್ ಕವನೆಂಟ್ ಹ್ಯಾಡ್ ಬಿನ್ ಫಾಲ್ಟ್ಲೆಸ್, ಇಟ್ ವುಡ್ ಹಾವ್ ಡನ್ ದಿ ವರ್ಕ್ ದಟ್ ಸೆಕೆಂಡ್ ಕವನೆಂಟ್ ಇಸ್ ಗೋಯಿಂಗ್ ಟು ಡೂ, ಬಟ್ ಇಟ್ ವುಡ್ ನಾಟ್ ಹ್ಯಾವ್ ಟೇಕನ್ ಎನಿ ಒನ್ ಟು ಹೆವನ್ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಮೊದಲನೇ ಧರ್ಮಶಾಸ್ತ್ರ ಒಂದ್ ವೇಳೆ ದೋಷವಿಲ್ಲ ಅಂತ ಹೇಳೋದಾಗಿದ್ರೆ, ಅದರಲ್ಲಿ ಯಾವುದೇ ರೀತಿಯಾದಂತ ದೋಷವಿಲ್ಲ ಅಂತ ನಾವು ಹೇಳೋದಾಗಿದ್ರೆ, ಎರಡನೇ ಅದ ಒಂದು ಒಡಂಬಡಿಕೆ ಮಾಡುವಂತ ಕೆಲಸವನ್ನ ಮೊದಲೇ ಒಡಂಬಡಿಕೆ ಮಾಡ್ತಾ ಇತ್ತು, ಆದ್ರೆ ಅದರಿಂದ ಮಾಡಕ್ ಆಗ್ತಿರ್ಲಿಲ್ಲ. ಎರಡನೇ ಒಡಂಬಡಿಕೆ ಏನ್ ಮಾಡ್ತಾ ಇದೆ ಅಂದ್ರೆ, ಎರಡನೇ ಒಡಂಬಡಿಕೆ ಒಂದು ಜನರಿಗೆ ನಿತ್ಯ ಜೀವವನ್ನು ಕೊಟ್ಟು ಪರಲೋಕದ ಕರೆಯನ್ನು ಕೂಡ ಕೊಡ್ತಾ ಇದೆ. ಆ ಒಂದು ಅವಕಾಶ ಎಲ್ಲಿ ಇರ್ಲಿಲ್ಲ ಅಂತ ಹೇಳಿದ್ರೆ,
ಮೊದಲನೇ ಒಡಂಬಡಿಕೆಯಲ್ಲಿ ಇರಲಿಲ್ಲ. ಧರ್ಮಶಾಸ್ತ್ರದಲ್ಲಿ ದೇವರು ಯಾರಿಗಾದ್ರೂ ಪರಲೋಕಕ್ಕೆ ಕರೆದಾರ? ಬನ್ನಿ, ಪರಲೋಕ ರಾಜ ಸಮೀಪವಾಗಿದೆ ಅಂತ ಒಂದು ವಿಷಯ ಮೊದಲನೇ ಒಡಂಬಡಿಕೆಯಲ್ಲಿ ಇತ್ತ ಅಂತ ಕೇಳಿದ್ರೆ ಖಂಡಿತವಾಗ್ಲೂ ಇಲ್ಲ. ಹಾಗಿರ್ಬೇಕಾದ್ರೆ ಮೊದಲನೇ ಒಡಂಬಡಿಕೆಯಲ್ಲಿ ಏನಿತ್ತು? ಲೈಫ್ ಇತ್ತ, ಜೀವ ಇತ್ತ? ಹಾಗೇನಾದ್ರೂ ಮೊದಲನೇ ಒಡಂಬಡಿಕೆನ ಯಾರಾದ್ರೂ ಫಾಲೋ ಮಾಡಿದ್ದಾಗಿದ್ರೆ, ಫಾರ್ ಎಕ್ಸಾಂಪಲ್, ಈಗ ನಾನು ಈಗ ಒಬ್ಬ ಯಹೂದಿಯನಾಗಿರ್ತೀನಿ ಅಂತಿಟ್ಕೊಳ್ಳಿ, ಧರ್ಮಶಾಸ್ತ್ರಕ್ಕೆ ಅಧೀನರಾಗಿದ್ದೀನಿ ನಾನು, ಧರ್ಮಶಾಸ್ತ್ರದಂದ್ರೆ ಇಸ್ರೇಲ್ ಜನರಲ್ಲಿ ಹುಟ್ಟಿದ್ದೀನಿ ಅಂತಿಟ್ಕೊಳ್ಳಿ, ನಾನೀಗ ನನ್ನ ಹುಟ್ಟಿದಿನಿಂದ ನನ್ನ 30 ವಯಸ್ಸುಗಳ 40 ವಯಸ್ಸುವರೆಗೂ ನನ್ನ ಎಲ್ಲಿವರೆಗೂ 50 ವಯಸ್ಸುವರೆಗೂ ನನ್ನ ಧರ್ಮಶಾಸ್ತ್ರವನ್ನು ಕರೆಕ್ಟ್ ಆಗಿ ಚಾಚು ತಪ್ಪದನ್ನ ಫಾಲೋ ಮಾಡ್ತಾ ಇರ್ತೀನಿ ಅಂತಿಟ್ಕೊಳ್ಳಿ, ಅದ್ರಲ್ಲಿ ಯಾವುದೇ ಮಿಸ್ಟೇಕ್ ಮಾಡಲ್ಲ ಅಂತಿಟ್ಕೊಳ್ಳಿ, ಆಗ ನನ್ಗೇನ್ ಬರ್ಬೇಕು? ನಿತ್ಯ ಜೀವ ಬರ್ಬೇಕು. ಎಂತ ನಿತ್ಯ ಜೀವ? ಆದಾಮ್ ಕಲ್ಕೊಂಡಂತ ನಿತ್ಯ ಜೀವ. ಸಾಗಿರ್ಬೇಕಾದ್ರೆ ಒಂದ್ ವೇಳೆ ನನ್ನ 50 ವರ್ಷದವರೆಗೆ, ಅಲ್ಲ ನನ್ನ ಒಂದು ದೇವರಿಟ್ಟಂತ ಸಮಯದವರೆಗೆ, ನಿಗದಿತ ಮಾಡಿದಂತ ಸಮಯದವರೆಗೆ, ಅಂದ್ರೆ ಒಂದು 30 ವಯಸ್ಸಿನವರೆಗೆ ನಾನು ಅದನ್ನ ಅನುಸರಿಸುದಾದ್ರೆ ನನಗೆ ನಿತ್ಯ ಜೀವ ಸಿಗುತ್ತಾ? ಸಿಗ್ಬಹುದಾ? ಒಂದು ಪ್ರಶ್ನೆ. ಸಿಗ್ಬಹುದಾ? ಸಿಕ್ಕರೆ ಹೆಂಗಿರುತ್ತೆ? ಧರ್ಮಶಾಸ್ತ್ರ ಆ ರೀತಿ ಹೇಳ್ತಾ ಇದೆಯಾ? ಖಂಡಿತ ಸಿಗಲ್ಲ. ಯಾಕೆ ಸಿಗಲ್ಲ ಅಂದ್ರೆ, ಯಾಕೆ ಅಂದ್ರೆ ನನ್ನ ಮೇಲೆ ಮೊದಲೇ ಆದಾಮನ ಮರಣವಿದೆ. ನಾನು ಧರ್ಮಶಾಸ್ತ್ರವನ್ನು ಫಾಲೋ ಮಾಡೋದ್ರಿಂದ ಈ ಲೋಕಕ್ಕೆ ಬರುವಂತ ಶಾಪದಿಂದ ತಪ್ಪಿಸ್ಕೊಂಡು ನಾನು ಒಳ್ಳೆ ವ್ಯಕ್ತಿಯಾಗಿ ಜೀವನ ಮಾಡ್ಬೋದು, ಒಳ್ಳೆ ವ್ಯಕ್ತಿಯಾಗಿ ಮರಣವನ್ನು ಹೊಂದಬಹುದೇ ಹೊರತು ನಿತ್ಯ ಜೀವನ ಎಂದೆಂದಿಗೂ ನಾವು ಜೀವಂತವಾಗಿರೋದಕ್ಕೆ ನಾನು ಜೀವವನ್ನು ಪಡ್ಕೊಳ್ಳಕ್ಕೆ ಸಾಧ್ಯತೆ ಇಲ್ಲ ಅಲ್ವಾ? ಹಾಗಾಗಿ ದೇವ್ರ ಮಕ್ಕಳು ಇದನ್ನ ನಾವು ಅರ್ಥ ಮಾಡ್ಕೊಬೇಕು ಇಲ್ಲಿ ಅಲ್ವಾ? ಸೊ ಎಂದೆಂದು ನಾವು ಜೀವಂತವಾಗಿರೋದಕ್ಕೆ ಜೀವವನ್ನು ಪಡ್ಕೊಳ್ಳುವಂತ ಒಂದು ಅವಕಾಶ ಧರ್ಮಶಾಸ್ತ್ರನ ಫಾಲೋ ಮಾಡಿದ್ರೆ ಸಿಗಲ್ಲ. ಓಕೆ, ಇದ್ರಲ್ಲಿ ನಿಮ್ಗೆ ಕನ್ಫ್ಯೂಷನ್ ಆಗ್ಬೇಡಿ, ದಯವಿಟ್ಟು ಅದ್ರಲ್ಲಿ ಕ್ಲಿಯರ್ ಕಟ್ ಆಗಿ ನಾನು ವಿಷಯಗಳನ್ನ ಹೇಳ್ತೀನಿ. ಆಗಿರ್ಬೇಕಾದ್ರೆ ಧರ್ಮಶಾಸ್ತ್ರದಲ್ಲಿ ಇದೆ, ಇದನ್ನ ಅನುಸರಿಸಿಕೊಂಡಿದ್ರಿಂದ ಬದುಕುತ್ತಾನೆ. ಬದುಕುತ್ತಾನೆ ಅನ್ನುವಂತ ವಿಷಯ ಅಂದ್ರೆ ನಿತ್ಯ ಜೀವ ವಿಷಯವಾಗಿ ಮಾತಾಡ್ತಾ ಇಲ್ಲ. ನಿತ್ಯ ಜೀವ ಅಂತ ಹೇಳಿದಾಗ ಯಾವಾಗಲೂ ಕೂಡ ಸತ್ಯವೇದ ವಾಕ್ಯ ಏನ್ ಹೇಳ್ತಾ ಇಲ್ಲ ಅಂದ್ರೆ ಧರ್ಮಶಾಸ್ತ್ರದಿಂದ ಅಲ್ವಾ, ಧರ್ಮಶಾಸ್ತ್ರವನ್ನ ಯಾವುದೇ ವ್ಯಕ್ತಿ ಫಾಲೋ ಮಾಡಕ್ಕೆ ಆಗಲ್ಲ ಅಂತ ಹೇಳ್ತಾ ಇಲ್ಲ. ಬದಲಾಗಿ ಧರ್ಮಶಾಸ್ತ್ರನ ಫಾಲೋ ಮಾಡೋದ್ರಿಂದ ನಾವು ನೀತಿವಂತರಂತ ಎಣಿಸಲ್ಪಡಲ್ಲ ಅಂತ ಸತ್ಯವೇದ ಹೇಳ್ತಾ ಇದೆ. ಕಾರಣ ಏನಪ್ಪಾ ಅಂದ್ರೆ, ಧರ್ಮಶಾಸ್ತ್ರ ಏನಪ್ಪಾ ಅಂದ್ರೆ, ಧರ್ಮಶಾಸ್ತ್ರ ಕೊಟ್ಟಿದ್ದು ನೀತಿನ ಅನುಸರಿಸಕ್ಕೆ, ಆದ್ರೆ ಆದಾಮನ ಮರಣ ತೆಗೆಯದೆ ಯಾರಿಗೇನ್ ಮಾಡಕ್ಕಾಗಲ್ಲ, ಜೀವವನ್ನ ಕೊಡಕ್ಕೆ ಆಗಲ್ಲ. ಹಾಗಿರ್ಬೇಕಾದ್ರೆ ಮೊದಲನೇ ಧರ್ಮಶಾಸ್ತ್ರ, ಮೊದಲನೇ ಒಡಂಬಡಿಕೆ ಏನಿತ್ತು ಅಂದ್ರೆ, ಒಂದು ಕೆಲವೊಂದು ವಿಷಯಗಳು ಮಾತ್ರ ಮಾಡ್ತಾ ಇತ್ತು, ಅಂದ್ರೆ ಎಲ್ಲ ವಿಷಯಗಳು ಮಾಡಕ್ಕಾಗ್ತಿಲ್ಲ. ಅದ್ರ ಬಗ್ಗೆ ನಾವು ಮೊದಲೇ ನಾವು ವಿವರವಾಗಿ ನೋಡಿದ್ದೀವಿ. ಏನಪ್ಪಾ ಅಂದ್ರೆ, ಮೊದಲನೇ ಒಂದು ಒಡಂಬಡಿಕೆ ಇಸ್ರೇಲ್ ಜನನ ಕಾಪಾಡಿಕೊಂಡು ಪಾಪಕ್ಕೆ ಒಳಗಾಗದಂತೆ ಅವ್ರನ್ನ ಪ್ರೊಟೆಕ್ಟ್ ಮಾಡಿ ಕ್ರಿಸ್ತನವರಿಗೂ ನಡೆಸುವಂತ ಉಪಾಧ್ಯಾಯ ರೀತಿಯಲ್ಲಿ ಕೆಲಸ ಮಾಡ್ತಾ ಇತ್ತು, ಹೊರತು ಅದು ಅವ್ರನ್ನ ನಿತ್ಯ ಜೀವ ಕರ್ಕೊಂಡು ಹೋಗ್ತಾ ಇರ್ಲಿಲ್ಲ. ಅಂದ್ರೆ ಮೊದಲನೇ ಒಡಂಬಡಿಕೆ ಕೆಲಸ ಏನಪ್ಪಾ ಅಂದ್ರೆ, ನಿತ್ಯ ಜೀವ ಯಾರು ಕೊಡ್ತಾರೋ ಅವ್ರ ಬಳಿಗೆ ಸೇರಿಸೋದಷ್ಟೇ ಅದ್ರ ಕೆಲಸ, ಹೊರತು ಡೈರೆಕ್ಟ್ ಆಗಿ ನಿತ್ಯ ಜೀವಕ್ಕೆ ಕರ್ಕೊಂಡು ಹೋಗುವಂತ ಕೆಲಸ ಮೊದಲನೇ ಒಡಂಬಡಿಕೆ ಮಾಡ್ತಾ ಇರ್ಲಿಲ್ಲ. ಹಾಗಾಗಿ ಅದನ್ನ ಇಲ್ಲಿ ಹೇಳ್ತಾ ಇದೆ, ದ ಫಾಲ್ಟ್ ವಾಸ್ ಎ ಲ್ಯಾಕ್ ಆಫ್ ಎನಿ ಮೀಡಿಯಟೇರಿಯಲ್ ಪ್ರೊವಿಷನ್ ಟು ಆಫ್ಸೆಟ್ ದಿ ವೀಕ್ನೆಸ್ ಅಂಡ್ ಇನಬಿಲಿಟಿ ಆಫ್ ದಿ ಪೀಪಲ್ ಟು ಕೀಪ್ ಇಟ್ ಅಂತ ಹೇಳ್ತಾರೆ. ಅಂದ್ರೆ ನೋಡಿ, ಇಲ್ಲಿ ಧರ್ಮಶಾಸ್ತ್ರ ಕೊಟ್ಟಂತ ಒಂದು ವಿಷಯ, ಧರ್ಮಶಾಸ್ತ್ರ ಎಲ್ಲ ವಿಷಯ 100% ಕರೆಕ್ಟ್ ಇದೆ, ಅದ್ರಲ್ಲಿ ಕೊಟ್ಟಂತ ಒಂದು ನೀತಿ ನ್ಯಾಯ ಎಲ್ಲ ಕರೆಕ್ಟ್ ಇದೆ. ಸುಳ್ಳು ಹೇಳ್ಬಾರ್ದು ಅಂದ್ರೆ ಹೌದು, ಸುಳ್ಳು ಹೇಳ್ಬಾರ್ದು, ಅಫ್ಕೋರ್ಸ್ ಕದಿಬಾರ್ದು, ಸುಳ್ಳು ಹೇಳ್ಬಾರ್ದು. ಆ ದೇವ್ರು ಕೊಟ್ಟಂತ ಎಲ್ಲ ಆದ್ಮೇಲೆ ಕೂಡ ಖಂಡಿತ ಮನುಷ್ಯರಿಗೆ ಅದು ಬೇಕಾದದ್ದು, ಯಾಕಂದ್ರೆ ಅದನ್ನ ಮೀರೋದ್ರಿಂದ ಯಾವುದೇ ಮನುಷ್ಯ ಸಂತಾನ ಭೂಮಿಯಲ್ಲಿ ಬದುಕೇಕೆ ಆಗಲ್ಲ. ಅದನ್ನು ಸ್ವ ಇಚ್ಛೆಯಿಂದ ಮೀರ್ತೀನಿ ಅಂದ್ರೆ ಅಲ್ವಾ, ಕೊಲೆ ಮಾಡ್ಬಾರ್ದು ಅಂತ ಹೇಳಿದ್ರೆ ಕೊಲೆ ಮಾಡಬಹುದು ಅಂತಿದ್ರೆ ಹೇಗಿರುತ್ತೆ? ನಾನು ನೀನ್ ಸಾಯಿಸ್ಬೋದು, ನೀನ್ ನನ್ನ ಸಾಯಿಸ್ಬೋದು, ಎಲ್ಲರೂ ಎಲ್ಲರೂ ಸಾಯಿಸ್ಕೊಬಹುದು. ಅದೇ ಮನುಷ್ಯ ಸಂತಾನ ಭೂಮಿಯಲ್ಲಿ ಬದುಕಲ್ಲ. ನೀತಿ ಅಂದ್ರೆ ಮನುಷ್ಯರು ಜೀವಿಸ್ಬೇಕಂದ್ರೆ ಅದನ್ನ ಫಾಲೋ, ಜೀವಂತವಾಗಿರ್ಬೇಕಂದ್ರೆ ಅದನ್ನ ಫಾಲೋ, ಕರೆಕ್ಟ್ ಅಲ್ವಾ? ಸಾಗಿರ್ಬೇಕಾದ್ರೆ ಆದ್ರೆ ಮನುಷ್ಯರ ಬಲಹೀನತೆ ದೆಸೆಯಿಂದ ಆ ಧರ್ಮಶಾಸ್ತ್ರ ಏನ್ ಮಾಡಕ್ ಆಗ್ತಿರ್ಲಿಲ್ಲ, ಸಂಪೂರ್ಣವಾಗಿ ಫಾಲೋ ಮಾಡಕ್ ಆಗ್ತಿರ್ಲಿಲ್ಲ. ಹಾಗಾಗಿ ಈ ಬಲಹೀನತೆ ಅನ್ನೋದೊಂದು ರೀತಿ ಇದೆ. ಕಾರಣ ಬಲಹೀನತೆ ಅನ್ನೋದು ಏನಪ್ಪ ವಿಷಯ ಅಂದ್ರೆ, ಆದಾಮನಿಂದ ಬಂದಂತ ಬಲಹೀನತೆ. ಆದ್ರಿಂದ ಈ ಬಲಹೀನತೆನ ತೆಗೆದಾಕಿ ಮನುಷ್ಯನ ನಿತ್ಯ ಜೀವದ ಕಡೆಗೆ ನಡೆಸುವಂತ ಒಂದು ಕೆಲಸವನ್ನ ಮೊದಲನೇ ಒಡಂಬಡಿಕೆ ಕೈಯಿಂದ ಮಾಡಕ್ಕಾಗ್ಲಿಲ್ಲ ಅಲ್ವಾ? ಅದರಿಂದ ಏನಾಯ್ತು, ಅದು ದೋಷವುಳ್ಳದಾಗಿತ್ತು ಅಂತ ನೋಡ್ತೀವಿ ಅಲ್ವಾ? ಇಬ್ರಿಯದವರಿಗೆ 8ನೇ ಅಧ್ಯಾಯ 8ನೇ ವಾಕ್ಯ. ಆದರೆ ದೇವರು ಆ ಒಡಂಬಡಿಕೆಗೆ ಸೇರಿದವರ ಮೇಲೆ ತಪ್ಪು ಹೊರಿಸಿ ಗಂದನು, ಇಗೋ ನಾನು ಇಸ್ರಾಯೇಲ್ ವಂಶದವರೊಂದಿಗೂ ಯಹೂದ ವಂಶದವರೊಂದಿಗೂ
ಹೊಸದಾಗಿರುವ ಒಡಂಬಡಿಕೆಯನ್ನು ಮಾಡಿಕೊಳ್ಳುವ ದಿನಗಳು ಬರುವವು ಎಂದು ಕರ್ತನು ಹೇಳುತ್ತಾನೆ. ನೋಡಿದ್ರ ಇಲ್ಲಿ ಏನ್ ಮಾಡ್ತಿದ್ರೆ ದೇವರು ಒಡಂಬಡಿಕೆಗೆ ತಪ್ಪೋರಿಸ್ತಲ್ಲ, ಒಡಂಬಡಿಕೆಗೆ ಸೇರಿದವರ ಮೇಲೆ ತಪ್ಪೋರಿಸ್ತಾ ಇದ್ದಾರೆ. ಯಾಕೆ? ಒಡಂಬಡಿಕೆಗೆ ಸೇರಿದವರು ಯಾರು? ಇಸ್ರೇಲ್ ಜನರು. ಇಸ್ರೇಲ್ ಜನರು ಆ ಮೊದಲನೇ ಒಡಂಬಡಿಕೆಗೆ ಸೇರಿದವರಾಗಿ ದೇವರು ಮಾಡಿದಂತ ಒಡಂಬಡಿಕೆ ಸೀನಾಯಿ ಬೆಟ್ಟದಲ್ಲಿ ಮೋಶೆ ಸಂಗಡ, ಮೋಶೆ ಮಧ್ಯಸ್ಥಿಕೆಯಲ್ಲಿ ಇಸ್ರೇಲ್ ಜನರ ಜೊತೆಗೆ ಮಾಡಿದಂತ ಒಡಂಬಡಿಕೆ. ಅದರ ಸಾಕ್ಷ್ಯಾಧಾರಗಳು ಏನಪ್ಪಾ ಅಂದ್ರೆ ದೇವರು ಕೊಟ್ಟಂತ 10 ಆಜ್ಞೆಗಳು, ದಶಾಜ್ಞೆಗಳು, ಮತ್ತೆ ಅನೇಕ ಒಂದು ಕಟ್ಟಳೆಗಳು, ಅದೆಲ್ಲ ನಮ್ಗೆ ಗೊತ್ತಿದೆ. ಇದೆಲ್ಲ ಇಸ್ರೇಲ್ ಜನರ ಜೊತೆ ನೀವು ನನ್ನ ಜನರಾಗಿರ್ಬೇಕಾದ್ರೆ ಈ ಒಂದು ವಿಧಿ ವಿಧಾನಗಳನ್ನ ಆಜ್ಞೆಗಳನ್ನ ಕೈಗೊಂಡು ನಡಿಬೇಕು, ನಡೆದ್ರೆ ಮಾತ್ರ ನೀವು ನನ್ನ ಜನರಾಗಿ ಮುಂದುವರಿತೀರಾ ಅನ್ನುವಂತ ಒಂದು ಒಡಂಬಡಿಕೆಯಲ್ಲಿ ಆಯ್ತು, ಒಂದು ಅಗ್ರಿಮೆಂಟ್ ಆಯ್ತು, ಒಂದು ಕವನಂಟ್ ಆಯ್ತು ಅಲ್ವಾ. ಆದ್ರೆ ಈಗ ದೇವ್ರು ಏನ್ ಮಾಡ್ತಿದ್ರೆ ಜನರ ಮೇಲೆ ತಪ್ಪು ಹೊರಿಸ್ತಾ ಇದೆ. ಯಾಕೆ ಜನರ ಮೇಲೆ ತಪ್ಪು ಹೊರಿಸ್ಬೇಕು ಅಂದ್ರೆ ಜನರು ಏನ್ ಮಾಡಲಿಲ್ಲ, ಅವು ಒಡಂಬಡಿಕೆ ಫಲ ಪಡಲಿಲ್ಲ. ನೋಡ್ರಿ ಫಾರ್ ಎಕ್ಸಾಂಪಲ್, ಈಗ ನಾನ್ ಬಂದು ಹೇಳ್ತೀನಿ ನೋಡಿ, ಯಾವುದೇ ಕಾರಣಕ್ಕೂ ಒಂದು ಕೆಲ್ಸಕ್ಕೆ ಏನಾದ್ರು ಹೋದಾಗ ನೀವ್ ಯಾವುದೇ ಕಾರಣಕ್ಕೂ ರಜೆ ಹಾಕ್ಬಾರ್ದು, ನೀವು ರಜೆ ಹಾಕ್ದೆ ಕಂಟಿನ್ಯೂ ಕೆಲಸ ಮಾಡ್ಬೇಕು. ಅವಾಗ ನಾನೇನ್ ಮಾಡ್ತೀನಿ, ಹೌದು ಖಂಡಿತವಾಗ್ಲೂ ನಾನು ಯಾವುದೇ ಕಾರಣಕ್ಕೂ ರಜೆ ಹಾಕಲ್ಲ, ನೀವ್ ಹೇಳಿದ ಪ್ರಕಾರ ಕಂಟಿನ್ಯೂ ಕೆಲಸ ಮಾಡ್ತೀನಿ ಅಂತ ಅಲ್ವಾ. ಆದ್ರೆ ನನಗ್ ಗೊತ್ತು ಅಂದ್ರೆ ನನ್ನ ಸನ್ನಿವೇಶ ಆಗಿರುತ್ತೆ, ರಜೆ ತೆಗೆದುಕೊಳ್ಳುವಂತ ಸನ್ನಿವೇಶಗಳು ಬಂದ್ಬಿಡುತ್ತೆ, ಏನೋ ಸಿಚುವೇಶನ್ ಆ ರೀತಿ ಇರುತ್ತೆ. ಬಟ್ ನಾನು ಅದ್ರ ಬಗ್ಗೆ ಯೋಚನೆ ಮಾಡಿದ್ರೆ ನಾನು ಏನ್ ಥಿಂಕ್ ಮಾಡ್ತೀನಂತೆ, ಖಂಡಿತವಾಗ ನಾನು ಏನ್ ಮಾಡಲ್ಲ, ರಜೆ ಹಾಕಲ್ಲ ಅಂತ ಒಂದು ನಿರ್ಧಾರವನ್ನು ತಗೊಂಡು ಏನ್ ಮಾಡ್ತೀನಿ, ಸಿಗ್ನೇಚರ್ ಮಾಡಿದ್ದೆ ಪೇಪರ್ಗೆ, ಅಗ್ರಿಮೆಂಟ್ಗೆ. ಈಗ ನಾಳೆ ದಿವಸ ನನಗೆ ಸನ್ನಿವೇಶ ಬದಲಾಯಿತು, ನಾನು ಯಾವುದೋ ಕಾರಣಕ್ಕೆ ರಜೆ ಹಾಕ್ಬೇಕಾಯ್ತು, ಆಗ ರಜೆ ಹಾಕಿದ್ರೆ ಏನಂತ ಆಗುತ್ತೆ ಅಲ್ವಾ? ನಿನ್ನ ಮೊದಲೇ ಅಗ್ರಿಮೆಂಟ್ ಅಲ್ಲಿ ಹೇಳಿದ್ಯಲ್ಲ ರಜೆ ಹಾಕಲ್ಲ ಅಂತ, ಮತ್ತೆ ಯಾಕೆ ರಜೆ ಹಾಕ್ತಿದ್ರಾ ಅನ್ನುವಂತ ಪ್ರಶ್ನೆ ಬರುತ್ತೆ. ಆಗ ನಾನು ಇಲ್ಲ ನನಗೆ ಆರೋಗ್ಯ ಸರಿ ಇಲ್ಲ, ಇಲ್ಲ ಬೇರೆ ಕಾರಣ ಅಂತ ಹೇಳ್ಬಹುದು. ಆದ್ರೆ ಅದನ್ನ ಮೊದಲೇ ತಿಳಿಸ್ಬಹುದಾಯ್ತು ನೋಡಿ, ಅಗ್ರಿಮೆಂಟ್ ಮಾಡ್ಬೇಕಾದ್ರೆ ಇಲ್ಲ ನಾನು ರಜೆವನ್ನ ಹಾಕದೆ ಕೆಲಸ ಮಾಡಕ್ ಆಗಲ್ಲ, ಯಾಕಂದ್ರೆ ಸನ್ನಿವೇಶಗಳು ಬದಲಾದಾಗ ಇಂಥ ಇಂಥ ವಿಷಯಗಳಿಗೆ ನನಗೆ ರಜೆ ಬೇಕಾಗುತ್ತೆ ಅಂತ ಒಂದು ವಿಷಯವನ್ನ ನಾನು ಮೊದಲೇ ಆ ಒಡಂಬಡಿಕೆಯಲ್ಲಿ ಮಾಡ್ಬಿಟ್ಟಿದ್ರೆ, ಅಂದ್ರೆ ಅಗ್ರಿಮೆಂಟ್ ಅಲ್ಲಿ ಸೈನ್ ಮಾಡಕ್ಕಿಂತ ಮುಂಚಿತವಾಗಿ ಅದರಲ್ಲಿ ನಾನು ಅದನ್ನ ಕರೆಕ್ಟ್ ಆಗಿ ಇದ್ ಮಾಡ್ಬಿಟ್ಟಿದ್ರೆ ಈಗ ಪ್ರಶ್ನೆ ಬರ್ತಾ ಇರ್ಲಿಲ್ಲ. ಆದ್ರೆ ನಾನೇನಂತ ಮಾಡಿದೀನಿ, ಅವ್ರು ಹೇಳಿದಂತ ವಿಷಯಕ್ಕೆ ಹೌದು ಮಾಡ್ತೀನಿ ಅಂತ ಒಪ್ಕೊಂಡ್ಬಿಟ್ಟಿದೀನಿ. ಒಪ್ಕೊಂಡದನ್ನ ಮೀರಿದಾಗ ಏನಾಯ್ತು ಅಂದ್ರೆ ಅದು ತಪ್ಪಾಯ್ತು. ಹಾಗೆ ಒಡಂಬಡಿಕೆಯಲ್ಲಿ ಕೂಡ ದೇವರು ಧರ್ಮಶಾಸ್ತ್ರವನ್ನು ಕೊಟ್ಟಾಗ ಇಸ್ರೇಲ್ ಜನರು ಏನ್ ಮಾಡಿದ್ರು, ಅದನ್ನ ಒಪ್ಕೊಂಡ್ರು, ಅದನ್ನ ಕೈಗೊಂಡು ನಡೆಯುವುದಾಗಿ ಮಾತು ಕೊಟ್ರು. ಧರ್ಮಶಾಸ್ತ್ರ ಆದ್ಮೇಲೆ ನಾವು ಫಾಲೋ ಮಾಡ್ತೀವಿ, ನಾವು ನನ್ನ ಮಕ್ಕ ನಮ್ಮ ಮಕ್ಕಳು ಅದನ್ನ ಫಾಲೋ ಮಾಡ್ತೀನಿ ಅಂತ ಹೇಳಿದ್ರು. ಆದ್ರೆ ಏನ್ ಮಾಡ್ತಿರ್ಲಿಲ್ಲ, ಅದನ್ನ ಅವರು ಫಾಲೋ ಮಾಡ್ಲಿಲ್ಲ. ಅದರಿಂದ ತಪ್ಪು ಯಾರ ಮೇಲೆ ಬರುತ್ತೆ? ಇಸ್ರೇಲ್ ಜನರ ಮೇಲೆ ಬರುತ್ತೆ. ಯಾಕಂದ್ರೆ ಅವರು ಅದನ್ನ ಅಂಗೀಕಾರ ಮಾಡಿ ಅದಕ್ಕೆ ಒಪ್ಪಿಗೆ ಕೊಟ್ಟು ದೇವರ ಜೊತೆಗೆ ಅವರು ಒಡಂಬಟ್ಟು ನಂತರ ಅದನ್ನ ಏನ್ ಮಾಡಿದ್ರು, ಮೀರಿ ನಡೆದ್ರು, ಅದಕ್ಕೆ ವಿರುದ್ಧವಾಗಿ ನಡೆದ್ರು. ಆದ್ರಿಂದ ದೇವ್ರು ಏನ್ ಮಾಡ್ತಾರೆ, ಅವ್ರ ಮೇಲೆ ತಪ್ಪನ್ನು ಹೊರಿಸ್ತಾರೆ. ತಪ್ಪನ್ನು ಹೊರಿಸಿ ಏನ್ ಮಾಡ್ತಾರೆ, ಒಂದು ವಿಷಯವನ್ನ ಹೇಳ್ತಾರೆ ಅಲ್ವಾ. ಏನಂತ ಹೇಳ್ತಿದ್ರೆ, ಈಗೋ ನಾನು ಇಸ್ರೇಲ್ ವಂಶದವರೊಂದಿಗೂ ಯಹೂದ ವಂಶದವರೊಂದಿಗೂ ಹೊಸದಾಗಿರುವ ಒಂದು ಒಡಂಬಡಿಕೆಯನ್ನು ಮಾಡಿಕೊಳ್ಳುವ ದಿನಗಳು ಬರು ಎಂದು ಕರ್ತನು ಹೇಳುತ್ತಾನೆ. ನೋಡ್ರಿ ಇದು ಪ್ರವಾದನೆ, ಇದು ಪ್ರಾಪಸಿ. ಈಗ ದೇವರು ಒಂದು ಒಡಂಬಡಿಕೆ ಬಗ್ಗೆ ಮಾತಾಡ್ತಾರೆ, ಒಡಂಬಡಿಕೆ ಫಾಲೋ ಮಾಡಿಲ್ಲ ಅಂತ ಅವರಿಗೆ ಶಿಕ್ಷೆ ಕೊಡ್ತಾ ಇದ್ರು ಕೂಡ ಇನ್ನೊಂದು ವಿಷಯನ ಕೂಡ ಹೇಳ್ತಾ ಇದ್ರೆ, ನೋಡ್ರಿ ಈ ಒಡಂಬಡಿಕೆನ ನಾನು ಸ್ಟಾಪ್ ಮಾಡ್ಬಿಡ್ತೇನೆ, ಯಾಕಂದ್ರೆ ನೀವು ನನ್ನ ಜೊತೆ ಮಾಡಿದಂತ ಅಗ್ರಿಮೆಂಟ್ ನೀವು ಫಾಲೋ ಮಾಡಿಲ್ಲ, ಅದಕ್ಕೆ ಏನ್ ಮಾಡ್ತೀನಿ ಇದನ್ನ ಇಲ್ಲಿಗೆ ಸ್ಟಾಪ್ ಮಾಡ್ತೀನಿ, ಇದ್ರಲ್ಲಿ ಬ್ರೇಕ್ ಮಾಡ್ತೀನಿ, ಮತ್ತೆ ಇಲ್ಲಿಗೆ ನಾನು ಇದನ್ನ ಬಿಡಲ್ಲ, ಮತ್ತೆ ಇನ್ನೊಂದು ಒಡಂಬಡಿಕೆ ಮಾಡ್ತೀನಿ, ಮತ್ತೆ ಮಾಡ್ತೀನಿ. ಆ ಒಡಂಬಡಿಕೆ ನಾನು ಮೊದಲು ಮಾಡಿದಂತ ಒಡಂಬಡಿಕೆ ರೀತಿ ಇರಲ್ಲ ಅಂತ ದೇವ್ರು ಹೇಳ್ತಾ ಇದ್ರು. ಅಂದ್ರೆ ದೇವ್ರು ಬೇರೆನೋ ಒಂದು ಅಡ್ವಾನ್ಸ್ ಒಂದು ವಿಷಯವನ್ನ ಹೇಳ್ತಾ ಇದ್ದಾರೆ, ಒಂದು ನವೀನವಾದಂತ ಒಂದು ವಿಷಯವನ್ನ ಹೇಳ್ತಾ ಇದ್ದಾರೆ. ಅಂದ್ರೆ ಅದಕ್ಕೆ ಏನಂತ ಕರಿತಾ ಇದ್ರೆ, ಇಲ್ಲಿ ಹೊಸದಾಗಿರುವ ಒಂದು ಒಡಂಬಡಿಕೆಯನ್ನು ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಹೊಸದು ಅಂದ್ರೆ ಏನು, ಹಳೇದಲ್ಲ. ಹಳೇದಂದ್ರೆ ಏನೋ ಅರ್ಥ, ಏನೋ ನಾವೇನ್ ಮಾಡ್ತೀವಿ, ಮನೆಗೆ ಹೋಗಿರ್ತೀವಿ, ಅಗ್ರಿಮೆಂಟ್ ಮಾಡಿರ್ತೀವಿ, ಏನ್ ಮಾಡ್ತೀವಿ, 1 ವರ್ಷ 2 ವರ್ಷ ಇರ್ತೀವಿ, 2 ವರ್ಷಕ್ಕೆ 3 ಲಕ್ಷ ರೂಪಾಯಿ ನಾನು ಲೀಸ್ ಕೊಟ್ಟಿದ್ದೀನಿ ತಗೊಳ್ಳಿ ಅಂತ ಮಾಡ್ತಾ ಇತ್ತು ಅಲ್ವಾ. ಈಗ 2 ವರ್ಷ ಮುಗೀತು, ಮುಗಿದ್ಮೇಲೆ ಈಗ ಖಾಲಿ ಮಾಡ್ಬೇಕಂತ ಒಂದು ಪರಿಸ್ಥಿತಿ ಬರುತ್ತೆ. ಈ 3 ಲಕ್ಷ ಅವ್ರು ನಮ್ಗೆ ವಾಪಸ್ ಕೊಡ್ತಾರೆ, ನಾವು ಲೀಸ್ ಮುಗೀತು ಅಂತ ಹೊರ ಹೋಗ್ತೀವಿ. ಆದ್ರೆ ಅವ್ರೇನ್ ಮಾಡ್ತಾರೆ, ಇಲ್ಲ ಇನ್ನೂ 2 ವರ್ಷ ಕಂಟಿನ್ಯೂ ಮಾಡಿ ಅಂತ ಹೇಳ್ತಾರೆ. ಅವಾಗ ಏನಾಗುತ್ತೆ ಅಂದ್ರೆ, ನಾವು ಮಾಡಿದಂತ ಅಗ್ರಿಮೆಂಟ್ ರಿನಿವಲ್ ಆಗುತ್ತೆ ನೋಡಿ. ಅದೇ ಒಂದು 2 ಲಕ್ಷ ಒಂದು ಲೀಸ್ಗೆ, ಅಲ್ಲ 3 ಲಕ್ಷ ಲೀಸ್ಗೆ, ಅಲ್ಲ ಒಂದು 5 ಲಕ್ಷ, ಎಷ್ಟು ನೀವು ಮೊದಲು ಕೊಟ್ಟಿದ್ರೆ ಅದೇ ಒಂದು ಕಂಟಿನ್ಯೂ ಮಾಡ್ಬೇಕಂದ್ರೆ ನೀವು ಹಾಗೆ ಕಂಟಿನ್ಯೂ ಮಾಡ್ಕೊಳ್ಳಿ ಪರವಾಗಿಲ್ಲ, ಅಗ್ರಿಮೆಂಟ್ ನ ಮತ್ತೆ ನಾನು ರಿನಿವಲ್ ಮಾಡ್ತೀನಿ. ರಿನಿವಲ್ ಅಂದ್ರೆ ಹಳೆ ಒಂದು ಕವನಂಟೆ, ಹಳೆ ಅಗ್ರಿಮೆಂಟೆ, ಅದೇನ್ ಚೇಂಜ್ ಮಾಡಲ್ಲ. ಈಗ ಏನ್ ಮಾಡ್ತೀನಿ ಅಂದ್ರೆ ಅದನ್ನೇ ಕಂಟಿನ್ಯೂ ಮಾಡ್ತೀನಿ ಅಂತ ಅಲ್ವಾ. ಆದ್ರೆ ಓನರ್ ಏನಾದ್ರು, ಇಲ್ಲ ಆಗಲ್ಲ, ನೀವು ಮೊದಲೇ ಏನ್ ಮಾಡಿದ್ರಿ, 5 ಲಕ್ಷ ಕೊಟ್ರಿ, ಈಗ 10 ಲಕ್ಷ ಕೊಡಿ, ಈ ಅಗ್ರಿಮೆಂಟ್ ನ ನಾನು ಕ್ಲೋಸ್ ಮಾಡ್ತೀನಿ, ಹೊಸ ಒಂದು ಅಗ್ರಿಮೆಂಟ್ ನ ತಗೊಳ್ತೀನಿ ಅಂತ ಹೇಳಿದಾಗ ನಾವೇನ್ ಮಾಡ್ತೀವಿ ಅಂದ್ರೆ ಅದಕ್ಕೆ ಒಡಂಬಟ್ಟು ನಾವೇನಾದ್ರೂ ಅದನ್ನ ಒಪ್ಪಿಗೆ ಕೊಟ್ಟಾಗ ಮತ್ತೇನಾಗುತ್ತೆ, ಅದು ಕಂಟಿನ್ಯೂ ಆಗುತ್ತೆ.
ಆದ್ರೆ ಮೊದಲಿದ್ದ ರೀತಿ ಇರಲ್ಲ, ಅದೇ ರೀತಿಲಿ ಹೇಳ್ತಾ ಇದ್ರೆ. ಸೊ ಮೊದಲಿದ್ದಂತ ಧರ್ಮಶಾಸ್ತ್ರದ ಒಂದು ಆಜ್ಞೆ ವಿಧಿವಿಧಾನಗಳ ಪ್ರಕಾರವಾಗಿ ಒಂದು ಒಡಂಬಡಿಕೆ ನಾನು ಮಾಡ್ಕೊಂಡೆ, ಆದ್ರೆ ನಾನ್ ಮಾಡ್ಕೊಂಡಂತ ಒಡಂಬಡಿಕೆಗೆ ಒಳಪಟ್ಟು ನೀವು ನಡೀಲಿಲ್ಲ, ಆದ್ರಿಂದ ನಿಮ್ಮ ಮೇಲೆ ಒಂದು ದೋಷವಿದೆ, ನಿಮ್ಮ ಮೇಲೆ ಮಿಸ್ಟೇಕ್ ಇದೆ, ನೀವು ಅದನ್ನ ಒಪ್ಕೊಂಡು ಕೂಡ ಅದನ್ನ ಮಾಡ್ಲಿಲ್ಲ, ಆದ್ರಿಂದ ಅದನ್ನ ನಾನು ಕ್ಲೋಸ್ ಮಾಡ್ತೀನಿ. ಈಗ ನಾನು ಹೊಸ ಒಡಂಬಡಿಕೆನ ಸ್ಟಾರ್ಟ್ ಮಾಡ್ತೀನಿ, ಆದ್ರೆ ಅದು ಹಳೇದ್ ರೀತಿಯಲ್ಲಿ ಅಲ್ಲ. ಅಂದ್ರೆ ಹಳೇದಂದ್ರೆ ಏನರ್ಥ, ಮತ್ತೆ ಧರ್ಮಶಾಸ್ತ್ರವನ್ನ ಕೊಟ್ಟು, ಮತ್ತೆ ದಶಾಜ್ಞೆಯನ್ನ ಕೊಟ್ಟು, ಮತ್ತೆ ಆಜ್ಞೆಗಳನ್ನ ಕೊಟ್ಟು ಫಾಲೋ ಮಾಡಿ ಅಂತ ರೀತಿಯಲ್ಲಿ ಹೇಳಿದ್ನಲ್ಲ, ಆ ರೀತಿ ಮತ್ತೆ ನಾನು ಮಾಡಲ್ಲ. ನಾನು ಒಂದು ಹೊಸ ಒಡಂಬಡಿಕೆನ ನಿಮ್ ಜೊತೆ ಮಾಡ್ಕೊಳ್ತೀನಿ ಅನ್ನೋಂತ ವಿಷಯವನ್ನ ಹೇಳ್ತಾ ಇದ್ದೆ. ಅದರಲ್ಲಿ ಪರ್ಟಿಕ್ಯುಲರ್ ಆಗಿ ಯಾರ ಬಗ್ಗೆ ಮಾತಾಡ್ತಿದ್ರು ಅಂದ್ರೆ ಇಸ್ರವೇಲ್ ವಂಶದವರೊಂದಿಗೂ ಯಹೂದ ವಂಶದವರೊಂದಿಗೂ ಅಂತ ಮಾತಾಡ್ತಿದ್ದಾರೆ. ಹಾಗಿರ್ಬೇಕಾದ್ರೆ ಯಾರಿದು ಇಸ್ರೇಲ್ ವಂಶದವರು ಯಾರು, ಯಹೂದ ವಂಶದವರು ಯಾರು, ಯಾರಿರ್ಬಹುದು ಅಲ್ವಾ? ಸದಕ್ಕೆ ನೋಡ್ಬೇಕು ನೋಡಿ, ಇಲ್ಲಿ ಫೈಂಡಿಂಗ್ ಫಾಲ್ಟ್, ಇಫ್ ಗಾಡ್ ವಾಸ್ ನಾಟ್ ಫೈಂಡಿಂಗ್ ಫಾಲ್ಟ್ ವಿತ್ ದ ಓಲ್ಡ್ ಕವೆನೆಂಟ್, ವೈ ಮೇಕ್ ಎ ನೀ ಒನ್? ಅಂದ್ರೆ ದೇವರು ಒಂದು ಹಳೆ ಒಂದು ಒಡಂಬಡಿಕೆಯಲ್ಲಿ ಮಿಸ್ಟೇಕ್ ಇಲ್ಲ ಅಂತಿದ್ರೆ ಹೊಸದನ್ನ ಅವ್ರು ಮಾಡೋದಿಕ್ಕೆ ಸಾಧ್ಯತೆನೆ ಇಲ್ಲ, ಕಾರಣವೇ ಇರಲ್ಲ. ದಿ ಅನ್ಸಾಟಿಸ್ಫ್ಯಾಕ್ಟರಿ ಫ್ಯೂಚರ್ ಆಫ್ ದಿ ಕವರ್ನೆಂಟ್ ವಾಸ್ ದಟ್ ಇಟ್ ಕುಡ್ ನಾಟ್ ಗಿವ್ ಲೈಫ್ ಟು ಇಸ್ರೇಲ್. ಅಂದ್ರೆ ಆ ಧರ್ಮಶಾಸ್ತ್ರದ ಆಜ್ಞೆಯ ವಿಧಿ ವಿಧಾನಗಳು ಇಸ್ರೇಲ್ ಜನರಿಗೆ ಯಾವಾಗ್ಲೂ ನಿತ್ಯ ಜೀವವನ್ನು ಕೊಡಕ್ಕೆ ಸಾಧ್ಯತೆ ಇರಲಿಲ್ಲ ಅನ್ನುವಂತ ವಿಷಯವನ್ನ ಹೇಳ್ತಾ ಇದ್ದಾರೆ. ದ ಅಪೋಸ್ಟಲ್ ಇಸ್ ಎಂಡೆವರಿಂಗ್ ಟು ಪ್ರೂವ್ ಟು ದಿ ಜೀವ್ಸ್ ದಟ್ ದೇ ಕುಡ್ ಗೇನ್ ನಥಿಂಗ್ ಅಂಡರ್ ದಿ ಲಾ ಕವನೆಂಟ್. ಅಂದ್ರೆ ಅಪೋಸ್ಟಲ್ ಪಾಲ್ ಇದನ್ನೇ ಅವರಿಗೆ ತಿಳಿಸಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ನೋಡ್ರಿ, ಧರ್ಮಶಾಸ್ತ್ರದಿಂದ ನಿಮ್ಗೆ ಇದೆಲ್ಲ ಸಿಗಲ್ಲ, ಅರ್ಥ ಮಾಡ್ಕೊಳ್ಳಿ. ಧರ್ಮಶಾಸ್ತ್ರ ನೀವು ಫಾಲೋ ಮಾಡಿದ್ದೆ ಅಂದ್ರೆ ನಿಮ್ಗೆ ಈ ವಿಷಯಗಳೆಲ್ಲ ಸಿಗಲ್ಲ. ಸಿಗಲ್ಲ ಅಂತಾನೆ ದೇವ್ರು ಏನ್ ಮಾಡಿದ್ರೆ ಅದನ್ನ ಕ್ಲೋಸ್ ಮಾಡ್ತಾ ಇದ್ದಾರೆ ಅಲ್ವಾ? ದೇವರು ಬಯಸಿದಂತ ವಿಷಯಗಳು ಇದರಿಂದ ನೀವು ಪಡ್ಕೊಳಕ್ಕೆ ಆಗ್ಲಿಲ್ಲ ಅಂತ ದೇವರಿಗೆ ಗೊತ್ತು. ಆದ್ರೆ ನಿಮ್ಗೇನಾಯ್ತು ಇವಾಗ, ನಿಮಗೂ ಗೊತ್ತಾಗ್ಬೇಕು ಅದ್ರ ಬಗ್ಗೆ, ನೀವು ಅರ್ಥ ಮಾಡ್ಕೊಳ್ಳಿ. ಈಗ ಅಂತ ಅಪೋಸ್ತಲ್ ಪಾಲ್ ಏನ್ ಮಾಡ್ತಿದ್ರು ಅದನ್ನ ಅವ್ರಿಗೆ ಕ್ಲಿಯರ್ ಆಗಿ ಹೇಳ್ಕೊಡ್ತೀವಿ ಅಲ್ವಾ? ಹಾಗಾಗಿ ಅದನ್ನ ನಾವು ಪಾಯಿಂಟ್ ನೋಡಿದ್ವಿ. ಇಲ್ಲಿ ಮುಖ್ಯವಾಗಿ ನಾವು ಗಮನಿಸಬೇಕಾದಂತ ವಿಷಯ ಏನಪ್ಪಾ ಅಂದ್ರೆ ಇಸ್ರೇಲ್ ವಂಶದವರೊಂದಿಗೂ ಯಹೂದ ವಂಶದವರೊಂದಿಗೂ ಅನ್ನೋಂತ ವಿಷಯವನ್ನ ಮಾತಾಡ್ತಾ ಇದ್ದಾರೆ. ಇಸ್ರೇಲ್ ವಂಶದವರೊಂದಿಗೂ ಮತ್ತೆ ಯಹೂದ ವಂಶದವರೊಂದಿಗೆ ಅಂದ್ರೆ ಯಾರು ಅಲ್ವಾ? ಇದೇ ಒಂದು ವಾಕ್ಯವನ್ನ ಎಲ್ಲಿ ಹೇಳಿದ್ದಾರೆ? ಯೆರೆಮೀಯದಲ್ಲಿ ಮಾತಾಡಿದ್ದಾರೆ. ಯೆರೆಮೀಯ 31:31-34 ಓದನ. ಯೆರೆಮೀಯ 31:31-34. ಈಗ ನಾನು ಇಸ್ರಾಯೇಲ್ ವಂಶದವರೊಂದಿಗೂ ಯಹೂದ ವಂಶದವರೊಂದಿಗೂ ಹೊಸದಾಗಿರುವ ಒಂದು ಒಡಂಬಡಿಕೆಯನ್ನು ಮಾಡಿಕೊಳ್ಳುವ ದಿನಗಳು ಬರುವವು. ಈ ಒಡಂಬಡಿಕೆಯು ನಾನು ಇವರ ಪಿತೃಗಳನ್ನು ಕೈ ಹಿಡಿದು ಐಗುಪ್ತ ದೇಶದಿಂದ ಕರೆತಂದಾಗ ಅವರ ಸಂಗಡ ಮಾಡಿಕೊಂಡ ಒಡಂಬಡಿಕೆ ಎಂದದ್ದಲ್ಲ. ಸಾಕ ಬ್ರದರ್? ಅಲ್ವಾ? ಸೊ ನೋಡಿ, ಇದನ್ನೇ ವಿಷಯ ಮಾತಾಡ್ತೀವಿ. ಇಲ್ಲಿ ಅಪೋಸ್ತಲ್ ಇಬ್ರಿಯದಲ್ಲಿ ಯಾವ ಒಂದು ವಿಷಯವನ್ನ ಕೋಟ್ ಮಾಡ್ತಿದ್ರು ಅಂದ್ರೆ ಅಪೋಸ್ತಲ್ ಪಾಲ್ ಈ ಯೆರೆಮೀಯದಲ್ಲಿ ಬರೆದಿರುವಂತಹ ಈ 31ನೇ ಟಾಪಿಕ್ ತಗೊಂಡು ಅಲ್ಲಿ ಕೋಟ್ ಮಾಡ್ತಾ ಇದ್ದಾರೆ. ಸೊ ನೋಡ್ರಿ, ಅಂದ್ರೆ ಏನ್ ಮಾಡಿದಾರೆ ಅವ್ರು ಅದನ್ನ ಓದಿದ್ದಾರೆ. ಓದಿರ್ಬೇಕಾದ್ರೆ ಏನ್ ಅನಿಸ್ತಾ ಇತ್ತು ಅವ್ರಿಗೆ, ದೇವರು ಇಸ್ರೇಲ್ ಜನರ ಜೊತೆಗೆ ಒಡಂಬಡಿಕೆ ಮಾಡ್ಕೊಂಡ್ರು, ಆದ್ರೆ ಆ ಒಡಂಬಡಿಕೆ ಪ್ರಕಾರವಾಗಿ ಅವರಿಗೆ ಜೀವವನ್ನ ಪಡ್ಕೊಳ್ಳೋದಕ್ಕೆ ಇಲ್ಲವೇ ದೇವರ ಸನ್ನಿಧಿಗೆ ಹೋಗೋದಕ್ಕೆ ಅವಕಾಶವಾಗ್ಲಿ ಅಂದ್ರೆ ಸಾಧ್ಯತೆ ಖಂಡಿತ ಇರಲಿಲ್ಲ. ಆದ್ರಿಂದ ದೇವ್ರ ಏನ್ ಮಾಡ್ತಿದ್ರೆ ಈಗ ನೂತನ ಒಂದು ಒಡಂಬಡಿಕೆ, ಹೊಸ ಒಡಂಬಡಿಕೆನ ಮಾಡ್ಕೊಡ್ತಿದ್ದಾರೆ ಅನ್ನೋದು ವಿಷಯವನ್ನ ಯಾರು ಅರ್ಥ ಮಾಡ್ಕೊಂಡ್ರು? ಅಪೋಸ್ತಲ ಪಾಲ್ ಇಲ್ಲಿ ಅರ್ಥ ಮಾಡ್ಕೊಂಡ್ರು. ಅದನ್ನೇ ಇಸ್ರೇಲ್ ಜನರಿಗೆ ಹೇಳ್ತಾ ಇದ್ರು, ನೋಡ್ರಿ ಅರ್ಥ ಮಾಡ್ಕೊಳ್ಳಿ, ಧರ್ಮಶಾಸ್ತ್ರದ ಒಡಂಬಡಿಕೆ ಶಾಶ್ವತವಾಗಿರೋದಿಲ್ಲ, ಅದು ಟೆಂಪ್ರರಿ ಮಾತ್ರ. ಯಾಕೆ ಅಂದ್ರೆ ಅದರಿಂದ ನೀವು ದೇವರ ಬಳಿಗೆ ಹೋಗಕ್ಕಾಗಲಿಲ್ಲ. ಅದಕ್ಕೋಸ್ಕರ ದೇವ್ರ ಏನ್ ಮಾಡ್ತಿದ್ರೆ ನೂತನವಾದಂತ ಒಂದು ಒಡಂಬಡಿಕೆ ಮಾಡ್ತಾ ಇದ್ರೆ. ಯಾರ ಜೊತೆಗೆ? ಇಸ್ರೇಲ್ ಮನೆತನದವರ ಸಂಗಡಲು, ಯಹೂದ ಮನೆತನದವರ ಸಂಗಡಲು ಏನ್ ಮಾಡ್ತಿದ್ರು? ಹೊಸ ಒಡಂಬಡಿಕೆಯನ್ನು ಮಾಡಿಕೊಳ್ಳುವ ದಿನಗಳು ಬರುವುದು. ಇದು ಯಾವುದು? ಇದೆ ಇಲ್ಲಿ ಇಸ್ರೇಲಿನ ಮನೆತನದವರು ಅಂದ್ರೆ ಯಾರು, ಯಹೂದಾದ ಮನೆತನದವರು ಅಂದ್ರೆ ಯಾರು ಅಂತ ನೋಡಿದ್ರೆ ಇದು ಖಂಡಿತವಾಗ್ಲೂ ಸಭೆ ಅಲ್ವೇ ಅಲ್ಲ ಅಲ್ವಾ? ಸೊ ನೋಡಿ, ಮುಖ್ಯವಾಗಿ ಅಲ್ಲಿ ಇನ್ನೊಂದು ಮಾತನ್ನ ಕೂಡ ಹೇಳ್ತಾ ಇದ್ರು. ಏನಪ್ಪ ಹೇಳ್ತಿದ್ರು ಅಂದ್ರೆ ಒಡಂಬಡಿಕೆಯನ್ನು ಮಾಡಿಕೊಳ್ಳುವ ದಿನಗಳು ಬರುವುದೆಂದು ಕರ್ತನು ಅನ್ನುತ್ತಾನೆ. ಅಂದ್ರೆ ದೇವರು ಏನ್ ಮಾಡಿದ್ರೆ ಪ್ರವಾದನೆಯನ್ನ ತಿಳಿಸಿದರೆ ಮುಂದೆ ಒಂದು ದಿನ ಬರುತ್ತೆ, ನಾನು ಅವಾಗ ಅದನ್ನ ಮಾಡ್ತೀನಿ ಅಂತ. ಯಾವ ದಿನ ಅದು? ಯಾವ ದಿನ ಇರಬಹುದು ಅಲ್ವಾ? ಮುಂದೆ ಬರುವಂತ ದಿನ ಬಗ್ಗೆ ಮಾತಾಡ್ತಿದ್ದಾರೆ ದೇವರು. ಆ ಒಂದು ದಿನನ ಯೆರೆಮೀಯದಲ್ಲಿ ಯೆರೆಮೀಯ ಪ್ರವಾದಿ ಹತ್ರ ಮಾತಾಡಿದ್ರೆ ಆಗಿರ್ಬೇಕಾರೆ ಖಂಡಿತವಾಗ್ಲೂ ನಮಗೆ ಗೊತ್ತಿರುವಂತ ಸತ್ಯ ದೇವರ ಯೋಜನೆ ಪ್ರಕಾರವಾಗಿ ಯಾವ್ದಿರ್ಬೋದು ಅಂದ್ರೆ
ಈ ಒಂದು ಸುವಾರ್ತೆ ಯುಗದ ನಂತರ ಬರುವಂತ ಕಾಲ. ಯಾಕೆ ಸುವಾರ್ತೆ ಯುಗದಲ್ಲಿ ಅದಾಗಲ್ವಾ? ಖಂಡಿತ ಸುವಾರ್ತೆ ಯುಗದಲ್ಲಿ ದೇವರು ಯಾವುದೇ ನೂತನ ಒಡಂಬಡಿಕೆಯನ್ನ ಮಾಡ್ಕೊಳ್ಳಲ್ಲ. ಯಾಕೆ ಅಂದ್ರೆ ಇಲ್ಲಿ ಇಲ್ಲಿ ಹೇಳ್ತಿರುವಂತ ಮಾತು ಇಸ್ರೇಲ್ ಜನರಿಗೆ ನೋಡಿ ಹೇಳುವಂತ ಮಾತು ಇದು. ಸಭೆಗಾಗ್ಲಿ ಇಲ್ಲವೇ ಲೋಕದವರಿಗಾಗ್ಲಿ ಅನ್ವಯ. ಇದು ಇಸ್ರೇಲ್ ಜನರಿಗೆ ಹೇಳಿದಂತ ಮಾತು. ಎಲ್ಲಿ ಹೇಳಿದಂತ ಮಾತು? ಯೆರೆಮೀಯದಲ್ಲಿ ಹೇಳಿದಂತ ಮಾತು. ಅಂದ್ರೆ ಇಸ್ರೇಲ್ ಜನರ ಹತ್ರ ನೋಡಿ ಹೇಳ್ಬೇಕಾದ್ರೆ ಮತ್ತೆ ಒಂದು ಹೊಸ ಒಡಂಬಡಿಕೆ ಮಾಡ್ತೀನಿ ಅಂದ್ರೆ ಅದು ಇಸ್ರೇಲ್ ಜನರಿಗೆ ಅಪ್ಲೈ ಆಗ್ಬೇಕು. ಇಲ್ಲಿ ಇಸ್ರೇಲ್ ಸಂತಾನದವರು ಮತ್ತು ಯಹೂದಾ ಸಂತಾನದವರು ಅಂದಾಗ ಅದು ಇಸ್ರೇಲ್ ಜನರನ್ನೇ ಸೂಚಿಸ್ತಾ ಇದೆ. ಮಾಂಸಿಕವಾದ ಇಸ್ರೇಲ್ ಜನರನ್ನೇ ಸೂಚಿಸ್ತಾ ಇದೆ, ಅದು ಆತ್ಮಿಕವಾದ ಇಸ್ರೇಲ್ ಜನರಿಗೆ ಅನ್ವಯವಾಗಲ್ಲ. ಹಾಗಿರೋದ್ರಿಂದ ಇದು ಯಾವ ಕಾಲದಲ್ಲಿ ಅನ್ವಯವಾಗಬಹುದು ಅಂದ್ರೆ ಖಂಡಿತವಾಗಲೂ ಸುವಾರ್ತೆ ಯುಗದಲ್ಲಿ ಅನ್ವಯವಾಗಲ್ಲ. ಯಾಕೆ? ಸುವಾರ್ತೆ ಯುಗದಲ್ಲಿ ಯಾವುದೇ ಒಡಂಬಡಿಕೆ ಮಾಡಿಲ್ವಾ ದೇವರು? ಈಗೇನೋ ಒಡಂಬಡಿಕೆ ಮಾಡ್ಕೊಂಡಿದಾರಾ ನಮ್ಮ ಜೊತೆ? ಒಡಂಬಡಿಕೆ ಮಾಡ್ಕೊಂಡಿದಾರಾ ದೇವರು? ನಮ್ಮ ಜೊತೆ ಒಡಂಬಡಿಕೆ ಮಾಡ್ಕೊಂಡಿದಾರಾ ಮಾಡ್ಕೊಂಡಿಲ್ವಾ? ಯಾವ ಒಡಂಬಡಿಕೆ ಮಾಡ್ಕೊಂಡಿದ್ದಾರೆ? ಸಭೆ ಜೊತೆ ಮಾಡ್ಕೊಂಡಿದ್ದ ಒಡಂಬಡಿಕೆ ಹೆಸರೇನಿದೆ? ಈಗ ಪಾಸ್ ಓವರ್ ಬರ್ತಾ ಇದೆ ನೋಡಿ. ಪಾಸ್ ಓವರ್ ಅಲ್ಲಿ ನಾವ್ ಏನ್ ಮಾಡ್ತೀವಿ? ನಾವು ಕರ್ತನ ಭೋಜನವನ್ನ ಮಾಡ್ಕೊಳ್ಳಕ್ಕೆ ಸಿದ್ಧತೆ ನಡೆಸ್ತಾ ಇರ್ತೀವಿ ಅಲ್ವಾ? ಸೊ ನಮ್ಮ ಜೊತೆ ಮಾಡಿದಂತ ಒಡಂಬಡಿಕೆ ಹೆಸರೇನು? ಅದೇ ಒಂದು ಪಾಸ್ ಓವರ್ ಅಲ್ಲಿ ಏನ್ ಮಾಡ್ತಾರೆ? ಆ ರಕ್ತವನ್ನ ಏನ್ ಮಾಡ್ತಾರೆ? ಪಾತ್ರೆಯನ್ನು ತೆಗೆದು ಕೊಡ್ತಾರೆ. ಇದು ಅನೇಕರಿಗೋಸ್ಕರ ಚೆಲ್ಲಲ್ಪಡನ ರಕ್ತವಾಗಿದೆ ಅಂತ ಹೇಳ್ತಾರೆ ಅಲ್ವಾ? ಹೌದು. ಅಲ್ಲಿ ಏನ್ ಮಾಡ್ತಾರೆ? ಅಲ್ಲೊಂದು ಒಡಂಬಡಿಕೆಗೆ ಒಂದು ಛಾಯ್ ಆಗಿದೆ. ಆಗಿರ್ಬೇಕಾದ್ರೆ ಸಭೆ ಜೊತೆಗೆ ಯಾವ ಒಡಂಬಡಿಕೆ ಮಾಡ್ಕೊಂಡ್ರು? ಕೀರ್ತನೆ 50ನೇ ಕೀರ್ತನೆ 5ನೇ ವಾಕ್ಯ ಓದಿ. ನನ್ನೊಡನೆ ಆ ಒಡಂಬಡಿಕೆಯನ್ನು ನನ್ನೊಡನೆ ಯಜ್ಞದ ಮೂಲಕ ಒಡಂಬಡಿಕೆಯನ್ನು ಮಾಡಿಕೊಂಡ ನನ್ನ ಭಕ್ತರನ್ನು ನನ್ನ ಬಳಿಗೆ ಕರಕೊಂಡು ಬನ್ನಿರಿ ಎಂದು ಆಜ್ಞಾ. ಸಾಕು. ಈಗ ನಮ್ಮ ಜೊತೆ ಮಾಡಿಕೊಂಡಿದ್ದಂತ ಒಡಂಬಡಿಕೆ ಏನಪ್ಪಾ ಅಂದ್ರೆ ಯಜ್ಞದ ಮೂಲಕ ಮಾಡಿಕೊಂಡಿದ್ದಂತ ಒಡಂಬಡಿಕೆ ಅಲ್ವಾ? ಈ ಒಡಂಬಡಿಕೆ ಹೆಸರೇನಿದೆ? ದೇವರು ನಮ್ಮ ಜೊತೆಗೆ ಸಭೆ ಜೊತೆಗೆ ಮಾಡ್ಕೊಂಡಂತ ಒಡಂಬಡಿಕೆ ಬೇರೆ ಅಲ್ವಾ? ಅಂದ್ರೆ ನಮ್ಮ ಜೊತೆಗೆ ಇದಕ್ಕೆ ಮುಂಚೆ ಯಾವುದೇ ಒಡಂಬಡಿಕೆ ಮಾಡಿಲ್ಲ, ಅದಕ್ಕೋಸ್ಕರ ನಮಗೆ ನೂತನ ಒಡಂಬಡಿಕೆ ಅಂತ ಹೇಳಕ್ಕಾಗಲ್ಲ. ಒಂದ್ ಮೊದಲೊಂದು ಮಾಡಿದೀನಿ, ಹೊಸದೊಂದು ಮಾಡ್ತೀನಿ, ಮತ್ತೆ ಬೇರೆ ಒಂದು ಹೊಸದ್ ಮಾಡ್ತೀನಿ ಅಲ್ವಾ? ಅನ್ನೊಂದ್ ರೀತಿಲಿ ಯಾವ್ದು ನಮ್ಗೆ ಮಾಡ್ತಾರೆ? ಫ್ರೆಶ್ ನಂದು ಫಸ್ಟ್ ಟೈಮ್ ಮಾಡ್ತಾರೆ ಅದು. ನಾವು ದೇವ್ರ ಜೊತೆಗೆ ಬಂದಿರೋದು, ನಾವು ಅನ್ಯ ಜನಾಂಗದವರಾಗಿದ್ವಿ, ನಾವೆನ್ನ ದೇವ್ರ ಜೊತೆಗೆ ಬರ್ದೇ ಇದ್ದಾಗ ಏನ್ ಮಾಡ್ತಾ ಇದ್ವಿ ಅಲ್ವಾ? ನೋಡಿ ಇವತ್ತು ಏನ್ ಮಾಡ್ತಾ ಇದ್ರೆ, ಇಡೀ ಒಂದು ನಮ್ಮ ದೇಶ ಮಾಡ್ತಿದ್ರಲ್ವಾ ಈ ದಿನ, ಒಂದು ದೊಡ್ಡ ಒಂದು ವಿಷಯ ಮಾಡ್ತಿದ್ರು, ಅದನ್ನೇ ನಾವು ಮಾಡ್ತಾ ಇದ್ವಿ. ಆದ್ರೆ ದೇವ್ರು ಏನ್ ಮಾಡಿದ್ರೆ? ನಮ್ ಜೊತೆ ಒಡಂಬಡಿಕೆ ಮಾಡ್ಕೊಂಡಿದ್ದಾರೆ, ನಮ್ಮನ್ನು ಕರೆದಿದ್ದಾರೆ. ನಾವೇನ್ ಮಾಡ್ಕೊಂಡಿದ್ವಿ? ಬದಲಾಗಿ ದೇವ್ರ ಜೊತೆಗೆ ಒಡಂಬಡಿಕೆಯನ್ನು ಮಾಡ್ಕೊಂಡ್ವಿ, ಬಲಿಯಿಂದ, ಯಜ್ಞದ ಮೂಲಕ. ಅಂದ್ರೆ ಕ್ರಿಸ್ತನ ಒಂದು ಬಲಿನ ಅಂಗೀಕರಿಸಿ ನಮ್ಮನ್ನೇ ಬಲಿಯಾಗಿ ಕೊಡುವುದಕ್ಕೆ ಏನ್ ಮಾಡ್ಕೊಂಡಿವಿ? ಒಡಂಬಡಿಕೆ ಮಾಡ್ಕೊಂಡಿವಿ. ಕ್ರಿಸ್ತನು ಬಲಿ ಕೊಟ್ರು, ನಾವು ಬಲಿ ಕೊಡೋದು ರೆಡಿಯಾಗಿದ್ವಿ. ಆ ರೀತಿ ಏನ್ ಮಾಡ್ಕೊಂಡಿದ್ವಿ? ದೇವ್ರ ಜೊತೆಗೆ ನಾವು ಒಡಂಬಡಿಕೆ ಮಾಡ್ಕೊಂಡಿದ್ವಿ, ಯಜ್ಞದ ಮೂಲಕ ಮಾಡಲ್ಪಟ್ಟಂತ ಒಡಂಬಡಿಕೆ. ಹಾಗಿರ್ಬೇಕಾದ್ರೆ ಈ ಒಡಂಬಡಿಕೆ ಮುಗಿಯವರೆಗೂ, ಈ ಯಜ್ಞದ ಮೂಲಕ ಮಾಡ್ಕೊಂಡಿರಂತ ಈ ಒಡಂಬಡಿಕೆ ಇದೆಯಲ್ಲ, ಈ ಒಡಂಬಡಿಕೆ ಎಷ್ಟು ಕಾಲ ಇರುತ್ತೆ ಅಂದ್ರೆ ಸುವಾರ್ತ ಯುಗದ ಪೂರ್ತಿ ಇರುತ್ತೆ. ಯಾಕೆ ಸುವಾರ್ತ ಯುಗದ ಪೂರ್ತಿ ಇರ್ಬೇಕಂದ್ರೆ ಈ ಸುವಾರ್ತ ಯುಗದಲ್ಲೇ ಯಜ್ಞದ ಮೂಲಕ ಒಡಂಬಡಿಕೆ ಮಾಡ್ಕೊಂಡಂತ ಸಭೆ ಅನ್ನುವಂತ ವರ್ಗದವರು ಆಯ್ಕೆ ಮಾಡಲ್ಪಡ್ತಾರೆ. ಹಾಗಿರ್ಬೇಕಾದ್ರೆ ಆ ಒಡಂಬಡಿಕೆ ಮುಗಿಯವರೆಗೂ ದೇವರು ಬೇರೆ ಯಾವುದೇ ಒಡಂಬಡಿಕೆಯನ್ನ ಆರಂಭಿಸಲ್ಲ. ಹಾಗಾಗಿ ಖಂಡಿತವಾಗ್ಲೂ ಈ ನೂತನ ಒಡಂಬಡಿಕೆ ಯಾವಾಗ ಇರೋದಕ್ಕೆ ಸಾಧ್ಯತೆ ಇಲ್ಲ ಅಂದ್ರೆ ಈ ಸುವಾರ್ತೆ ಯುಗದಲ್ಲಿ ನಡೆಯೋದಕ್ಕೆ ಸಾಧ್ಯತೆ ಇಲ್ಲ. ದ ಟೈಮ್ ವೆನ್ ದ ಪ್ರೈಸ್ ವಿಚ್ ದವರ್ ಲಾರ್ಡ್ ಲೈಡ್ ಡೌನ್ ಅಟ್ ಕಲ್ವರಿ ವಿಲ್ ಬಿ ಮೇಡ್ ಅಪ್ಲಿಕೇಬಲ್ ಟು ದಿ ವರ್ಲ್ಡ್. ಅಂದ್ರೆ ಈ ಒಂದು ಯಾವಾಗ ಶಿಲ್ವೆಯಲ್ಲಿ ಮರಣ ಹೊಂದಿದ್ರು ಅದು ಆಗ್ಲೇ ಏನಾಯ್ತು, ಲೋಕಕ್ಕೆ ಅನ್ವಯವಾಯ್ತು. ಅಂದ್ರೆ ಲೋಕದ ಜೊತೆಗೆ ಒಡಂಬಡಿಕೆ ಮಾಡ್ಕೊಳಕ್ ಆಗಲ್ಲ. ಯಾಕೆ ಆಗಲ್ಲ ಅಂದ್ರೆ ಒಡಂಬಡಿಕೆ ಅಂದ್ರೆ ಅರ್ಥ ಏನಪ್ಪಾ ಅಂದ್ರೆ ಇಬ್ರು ಕೂಡ ಅಗ್ರಿಮೆಂಟ್ಗೆ ಸೈನ್ ಮಾಡ್ಬೇಕು. ಆಗ ಮಾತ್ರ ಅದಕ್ಕೇನಾಗುತ್ತೆ, ಅದು ಚಲಾವಣೆಯಲ್ಲಿ ಆಗುತ್ತೆ. ಡೇಟ್ ಏನಾಗುತ್ತೆ, ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ, ಇವತ್ತಿಂದ ಈ ಡೇಟ್ ವರೆಗೆ ಅಪ್ಲಿಕೇಬಲ್. ಅಗ್ರಿಮೆಂಟ್ ಅಲ್ಲಿ ಯಾವಾಗ ಸೈನ್ ಮಾಡ್ತಾರೋ ಅಲ್ಲಿಂದ ಚಲಾವಣೆ. ಅಂದ್ರೆ ಲೋಕದವರು ಪುನರ್ತನ ಬಂದು ದೇವ್ರ ಜೊತೆಗೆ ಅವ್ರೇನ್ ಮಾಡ್ತಾರೆ, ಬರ್ತಾರೆ. ಆಗ ದೇವ್ರ ಏನ್ ಮಾಡ್ತಾರೆ, ಲೋಕದವ್ರ ಜೊತೆ ಮಾಡ್ತಾರ ಅಂದ್ರೆ ಖಂಡಿತ ಲೋಕದವ್ರ ಜೊತೆ ಮಾಡಲ್ಲ. ಯಾರ ಹತ್ರ ಮಾಡ್ತಾರ ಅಂದ್ರೆ ಇಸ್ರೇಲ್ ಮನೆತನದವ್ರ ಜೊತೆ ಮತ್ತೆ ಯಹೂದಾ ಮನೆತನದ ಜೊತೆ. ಅಂದ್ರೆ ಇಸ್ರೇಲ್ ಜನರ ಜೊತೆ ಏನ್ ಮಾಡ್ತಾರೆ ಅಂದ್ರೆ ಹೊಸ ಒಡಂಬಡಿಕೆಯನ್ನ ಮಾಡ್ತಾರೆ. ಯಾಕೆಂದ್ರೆ ದೇವರು ಇಸ್ರೇಲ್ ಜನರ ಮೂಲಕವೇ ಇಡೀ ಲೋಕಕ್ಕೆ ರಕ್ಷಣೆಯನ್ನ ತರಬೇಕು.
ಇವತ್ತು ಎಷ್ಟೇ ಜನರು ಎಷ್ಟೇ ಒಂದು ದೇವರನ್ನ ಆರಾಧನೆ ಮಾಡ್ತಿದ್ರು, ಅವ್ರದೇ ಆದಂತ ಒಂದು ವಿಷಯವನ್ನ ಕಲ್ತ್ಕೊಂಡಿದ್ರು ಅಲ್ವಾ. ಯಾವುದೇ ಒಂದು ಶಕ್ತಿ ಭೂಮಿಯಲ್ಲಿರುವಂತ ಯಾವುದೇ ಅವ್ರು ತೋರಿಸುವಂತ ಆಚಾರ ವಿಚಾರಗಳು ಅವರನ್ನ ಜೀವಕ್ಕೆ ನಡೆಸೋದಕ್ಕೆ ಸಾಧ್ಯತೆ ಇಲ್ಲ. ಆದ್ರೆ 1000 ವರ್ಷ ಆಳ್ವಿಕೆಯಲ್ಲಿ ಅವರು ಜೀವವನ್ನು ಹೊಂದಬೇಕಾದ್ರೆ ನೇರವಾಗಿ ಕ್ರಿಸ್ತನ ಜೊತೆ ಕನೆಕ್ಟ್ ಆಗೋದಕ್ಕೆ ಸಾಧ್ಯತೆನೂ ಇರಲ್ಲ, ನೇರವಾಗಿ ಸಭೆ ಜೊತೆ ಕನೆಕ್ಟ್ ಆಗೋದಕ್ಕೆ ಸಾಧ್ಯತೆನೂ ಇರಲ್ಲ. ಯಾರ ಮೂಲಕ ದೇವರು ಅದನ್ನ ಮಾಡ್ತಾರೆ? ದೇವರು ಇಸ್ರೇಲ್ ಜನರ ಮೂಲಕವೇ ಮಾಡ್ತಾರೆ. ಯಾರೇ ಇದ್ರು ಏನೇ ಇದ್ರು ಆ ಒಂದು ಸತ್ಯವನ್ನ, ದೇವರ ಜ್ಞಾನವನ್ನ, ದೇವರಿಂದ ಬರುವಂತ ಒಂದು ಜೀವದ ದಾರಿಯನ್ನ ಕಂಡುಕೊಳ್ಬೇಕಾದ್ರೆ ಅವರು ಯೆರೂಸಲೇಮ್ಗೆ, ಅಂದ್ರೆ ಇಸ್ರೇಲ್ ಜನರಿಂದ, ಇಸ್ರೇಲ್ ಜನರು ಹೇಳುವಂತ ವಿಷಯಕ್ಕೆ ಒಳಪಡಬೇಕು. ಯಾಕೆ ಅಂದ್ರೆ ದೇವರು ಅವರ ಜೊತೆ ಒಂದು ಒಡಂಬಡಿಕೆಯನ್ನು ಮಾಡ್ತಾರೆ ಅಲ್ವಾ. ಸದನೆಯಲ್ಲಿ ನೋಡ್ತಾ ಇದ್ರೆ ಐ ವಿಲ್ ಕವನಂಟ್ ಎ ಕವನ ವಿತ್ ದಿ ಹೌಸ್ ಆಫ್ ಇಸ್ರೇಲ್ ಆಸ್ ರಿಸಲ್ಟ್ ಆಫ್ ಸ್ಯಾಕ್ರಿಫೈಸ್ ಕಟ್ ಆಫ್ ಇಟ್ ವಿಲ್ ಗೋ ಇನ್ ಟು ಎಫೆಕ್ಟ್ ಜಸ್ಟ್ ಆಸ್ ಸೂನ್ ಆಸ್ ದಿ ಮೀಡಿಯೇಟರ್ ಇಸ್ ಕಂಪ್ಲೀಟೆಡ್ ಅಲ್ವಾ. ಇಲ್ಲಿ ನೋಡ್ಬೇಕಾದ್ರೆ ಆ ಒಂದು ಇದನ್ನ ಏನಂದ್ರೆ ಐ ವಿಲ್ ಮೇಕ್ ಆ ಒಂದು ಡಯಾಗ್ಲಟ್ ಅಲ್ಲಿ ಆ ವಿಷಯಕ್ಕೆ ಏನಂತ ಕರೀತಾ ಅಂದ್ರೆ ನಾನು ಮಾಡ್ತೀನಿ ಅಂತ ವಿಷಯನ ಅದನ್ನ ಕಂಪ್ಲೀಟ್ ಮಾಡ್ತೀನಿ, ಅದನ್ನ ಮುಗಿಸ್ತೀನಿ ಅನ್ನೋ ವಿಷಯವನ್ನ ಏನ್ ಮಾಡ್ತಾರೆ ಇಲ್ಲಿ ಹೇಳ್ತಾ ಇದ್ದಾರೆ. ಇನ್ನು ಕ್ಲಿಯರ್ ಆಗಿ ನೋಡ್ಬೇಕಾದ್ರೆ ದಿ ಹೌಸ್ ಆಫ್ ಇಸ್ರೇಲ್ ದ ಹೋಲ್ 12 ಟ್ರೈಬ್ಸ್ ಕ್ಲಿಯರ್ಲಿ ದಿಸ್ ಡಸ್ ನಾಟ್ ರೆಫರ್ ಎ ಸ್ಪಿರಿಚುವಲ್ ಇಸ್ರೇಲ್ ಅಂತ ಹೇಳ್ತಾರೆ. ಓಕೆನಾ, ಇದು ಆತ್ಮಿಕವಾದ ಇಸ್ರೇಲ್ಗೆ ಇಲ್ಲಿ ಮಾತಾಡ್ತಾ ಇಲ್ಲ. ಕ್ಲಿಯರ್ ಆಗಿ ನಾವು ಅರ್ಥ ಮಾಡ್ಕೋಬೇಕು. ಯಾಕೆ ಅಂದ್ರೆ ಇಲ್ಲಿ ಮಾತಾಡುವಂತ ಒಂದು ಟಾಪಿಕ್ ಏನಪ್ಪಾ ಅಂದ್ರೆ ಕರ್ತನದ ಯೇಸು ಕ್ರಿಸ್ತನು ಅಲ್ವಾ. ಕರ್ತನದ ಯೇಸು ಕ್ರಿಸ್ತನು ಒಬ್ಬ ಯಾಜಕ ಸೇವೆನ ಏನ್ ಮಾಡ್ತಾ ಇದ್ರೆ ಇಲ್ಲಿ ಮಾಡ್ತಾ ಇದ್ರೆ ಆ ಒಂದು ಯಾಜಕ ಸೇವೆಯ ಒಂದು ಪರಿಣಾಮಗಳು ಎಲ್ಲಿ ಇಲ್ಲಿ ಯಾರ್ಯಾರಿಗೆ ಅದು ಎಫೆಕ್ಟ್ ಆಗ್ತಿದೆ ಅನ್ನೋ ವಿಷಯ ಮಾತಾಡ್ತಾರೆ. ಮುಖ್ಯವಾಗಿ ದಿ ಹೌಸ್ ಆಫ್ ಜೂದಾ ಅಂತ ಹೇಳ್ಬೇಕಾದ್ರೆ ವಿಚ್ ಇಸ್ ಮೆನ್ಷನ್ಡ್ ಬೈ ನೇಮ್ ಸೊ ದಟ್ ದ ಪ್ರಾಪಸಿ ಮೈಟ್ ನಾಟ್ ಬಿ ಅಂಡರ್ಸ್ಟುಡ್ ದಟ್ ಇಟ್ ರೆಫರ್ 10 ಟ್ರೈಬ್ಸ್ ಓನ್ಲಿ ಅಂತ ಹೇಳ್ತಾರೆ. ಅಂದ್ರೆ ಈ ಜೂದಾ ಅಂದ್ರೆ ಯೂದಾ ಅಂದ ತಕ್ಷಣ ಬರೀ 10 ಗೋತ್ರದವರು ಮಾತ್ರ ಅಂತ ನೀವು ತಪ್ಪಾಗಿ ತಿಳ್ಕೊಂಡ್ಬಿಟ್ರಿ. ಅಂದ್ರೆ ಆ ರೀತಿ ದೇವರು ಇಲ್ಲಿ ಮಾತಾಡ್ತಾ ಇದೆ. ದ ನ್ಯೂ ಕವೆನೆಂಟ್ ಬಿಲಾಂಗ್ಸ್ ಟು ಇಸ್ರೇಲ್ ಅಲೋನ್ ಇನ್ಕ್ಲೂಡಿಂಗ್ ದ ಟೂ ನೇಷನ್ಸ್ ಇನ್ ಟು ವಿಚ್ ದೇ ಡಿವೈಡೆಡ್ ಅಟ್ ದ ಡೆತ್ ಆಫ್ ಸಾಲಮೋನ್. ಅಂದ್ರೆ ಅದು ಇಸ್ರೇಲ್ ಜನರಿಗೂ ಯಹೂದಿಯರಿಗೂ ಅಂತ ಪರ್ಟಿಕ್ಯುಲರ್ ಆಗಿ ಹೇಳ್ತಾ ಇದೆ. ಯಾಕೆ ಇಲ್ಲಿ ಈ ರೀತಿ ಮಾತಾಡ್ತಾ ಇದ್ರೆ, ಯಾಕೆ ಯೂದಾ ಮತ್ತೆ ಇಸ್ರೇಲ್ ಅಂತ ಮಾತಾಡ್ತಾ ಇದ್ರೆ, ಅದಕ್ಕೆ ಏನಾದ್ರೂ ಕಾರಣವಿರಬಹುದಾ ಅಂತ ಕೇಳಿದ್ರೆ, ಯಾಕೆ ಅಂದ್ರೆ ಕನ್ಫ್ಯೂಷನ್ ಮಾಡ್ಕೊಬಾರ್ದು. ಇಸ್ರೇಲ್ ಅಂತ ಮಾತಾಡ್ಬಿಟ್ರೆ ಕೆಲವೊಬ್ರು ಏನ್ ತಿಳ್ಕೊಂಡ್ಬಿಡ್ತಾರೆ, ಓ ಬರೀ 10 ಗೋತ್ರದವ್ರ ಜೊತೆಗೆ ಮಾಡ್ತಾರೇನೋ ದೇವರು ಒಡಂಬಡಿಕೆ ಅಂತ ತಿಳ್ಕೊಂಡ್ಬಿಡ್ತಾರೆ. ಯಹೂದಾ ಅಂತ ಹೇಳ್ಬಿಟ್ರೆ ಏನಂತ ತಿಳ್ಕೊಂಡ್ಬಿಡ್ತಾರೆ, ಓ ಬರೀ 2 ಗೋತ್ರ ಅಂದ್ರೆ ಯೂದಾ ಬೆನ್ಯಾಮಿನ್ ಇತ್ತಲ್ಲ ಆ ಗೋತ್ರದವ್ರ ಜೊತೆ ಮಾತ್ರ ಒಡಂಬಡಿಕೆ ಮಾಡ್ಕೊಳ್ತಾರೆ ಅಂತ ತಿಳ್ಕೊಂಡ್ಬಿಡ್ತಾರೆ. ಅದಕ್ಕೆ ಇಲ್ಲಿ ಏನ್ ಮಾಡ್ತಿದ್ರೆ 2 ಮೆನ್ಷನ್ ಮಾಡ್ತಾರೆ. ಅಂದ್ರೆ 12 ಗೋತ್ರನು ಕೂಡ ಏನಾಗುತ್ತೆ ಇಲ್ಲಿ ಅನ್ವಯವಾಗುತ್ತೆ ಅನ್ನೋದು ವಿಷಯವನ್ನ ಇಲ್ಲಿ ಹೇಳ್ತಾ ಇದ್ರೆ ಸಾಗಿರ್ಬೇಕಾರೆ ಅಂದ್ರೆ ದೇವ್ ಈ ಒಂದು ವಿಷಯವನ್ನ ಇಲ್ಲಿ ಏನ್ ಮಾಡ್ತಿದ್ರೆ ಕ್ಲಿಯರ್ ಆಗಿ ಒಂದು ಇಬ್ರಿಯದಲ್ಲಿ ಬರೆದಂತ ಒಂದು ಪುಸ್ತಕದ ಮೂಲಕವಾಗಿ ಒಡಂಬಡಿಕೆಗಳ ವಿಷಯವಾಗಿ ಮಾತಾಡ್ತಾರೆ. ಓಕೆನಾ, ಸಾಗಿ ಕಂಟಿನ್ಯೂ ಮಾಡ್ತಾ ಇಬ್ರಿಯದವರಿಗೆ ನೆಕ್ಸ್ಟ್ ವಾಕ್ಯ ಓದಿ ಅದೇ ಇಬ್ರಿಯದವರಿಗೆ 8ನೇ ಅಧ್ಯಾಯ ಎಂತ ಈಗೋ ನಾನು ಎಂಟನೇ ಇಸ್ರೇಲ್ ಅಧ್ಯಾಯ 8ನೇ ವಚನ 9ನೇ ವಚನ ಓದಿ. 9 ಈ ಒಡಂಬಡಿಕೆಯು ನಾನು ಇವರ ಪಿತೃಗಳನ್ನು ಕೈಹಿಡಿದು ಐಗುಪ್ತ ದೇಶದೊಳಗಿಂದ ಕರಕೊಂಡು ಬಂದ ಕಾಲದಲ್ಲಿ ಅವರ ಸಂಗಡ ಮಾಡಿಕೊಂಡ ಒಡಂಬಡಿಕೆ ಅಂತದಲ್ಲ. ಅವರು ನನ್ನ ಒಡಂಬಡಿಕೆಯಲ್ಲಿ ಸ್ಥಿರವಾಗಿ ನಿಲ್ಲಲಿಲ್ಲವಾದದ್ದರಿಂದ ನಾನು ಅವರ ಚಿಂತೆಯನ್ನು ಬಿಟ್ಟೆನೆಂದು ಕರ್ತನು ಹೇಳುತ್ತಾನೆ. ಯಾವ ರೀತಿ ಮಾತಾಡ್ತಿದ್ರು ನೋಡಿ ದೇವರಿಗೆ ಅಲ್ವಾ. ಇಲ್ಲೊಂದು ವಿಶೇಷ ವಿಷಯವನ್ನ ನೀವು ಗಮನಿಸಬಹುದು. ಏನಪ್ಪಾ ಅಂದ್ರೆ ತಪ್ಪು ಮಾಡಿದವರು ಚಿಂತೆ ಇಲ್ಲ, ನಾವು ಒಡಂಬಡಿಕೆ ನಾವು ಮೀರಿದೀವಿ ಬ್ರೇಕ್ ಆಯ್ತು ಅಂತ. ಆದ್ರೆ ದೇವರು ಎಷ್ಟು ಚಿಂತೆ ಮಾಡ್ತಾರೆ ನೋಡ್ರಿ ಅಲ್ವಾ. ಆ ಮಿಸ್ಟೇಕ್ ನ ಮಾಡಿದವರು ಕೂಡ ಏನ್ ಮಾಡ್ತಾ ಇಲ್ಲ, ಆ ಮಿಸ್ಟೇಕ್ ಬಗ್ಗೆ ರೆಕಗ್ನೈಸ್ ಮಾಡ್ತಾ ಇಲ್ಲ. ಏನ್ ಮಿಸ್ಟೇಕ್ ಆಯ್ತು, ನಾವು ದೇವರ ಜೊತೆಗೆ ಒಡಂಬಡಿಕೆ ಮಾಡ್ಕೊಂಡ್ವಿ, ಆದ್ರೆ ನಾವೇನ್ ಮಾಡಿದೀವಿ ಒಡಂಬಡಿಕೆನ ಬ್ರೇಕ್ ಮಾಡಿದ್ವಿ ಅಲ್ವಾ. ಆದ್ರೆ ದೇವರು ಯಾವತ್ತು ಒಡಂಬಡಿಕೆನ ಬ್ರೇಕ್ ಮಾಡಿಲ್ಲ. ದೇವರು ಏನ್ ಮಾತು ಕೊಟ್ರೋ ಅದನ್ನ ಇಲ್ಲಿಯವರೆಗೂ ನೆರವೇರಿಸ್ಕೊಂಡ್ ಬರ್ತಾ ಇದಾರೆ ಅನ್ನೋಂತ ವಿಷಯ ಯಾರಿಗ ಅರ್ಥವಾಗ್ಬೇಕಾಯ್ತು, ಇಸ್ರೇಲ್ ಜನರಿಗೆ ಅರ್ಥವಾಗ್ಬೇಕಾಯ್ತು. ಆದ್ರೆ ಅವರು ಆ ವಿಷಯವನ್ನ ಏನ್ ಮಾಡ್ತಾ ಇಲ್ಲ, ಅಷ್ಟು ಸೀರಿಯಸ್ ಆಗಿ ತಗೊಳ್ತಾ ಇಲ್ಲ, ಅಷ್ಟು ಇಂಪಾರ್ಟೆನ್ಸ್ ಆಗಿ ತಗೊಳ್ತಾ ಇಲ್ಲ. ಆದ್ರೆ ದೇವ್ರು ನೋಡ್ರಿ ಎಷ್ಟು ಅದಕ್ಕೆ ಪ್ರಾಮುಖ್ಯತೆ ಕೊಡ್ತಾ ಇದ್ರೆ ಅಲ್ವಾ, ಎಷ್ಟು ಇಂಪಾರ್ಟೆಂಟ್ ಕೊಡ್ತಾ ಇದ್ರೆ. ಸೊ ಏನಂತ ಹೇಳ್ತಾ ಇದ್ರೆ, ನಾನು ನಿಮ್ಮ ಪಿತೃಗಳನ್ನು ಎಲ್ಲಿಂದ ಕರ್ಕೊಂಡ್ಬಂದ್ರು,
ಐಗುಪ್ತ ದೇಶದಿಂದ ಐಗುಪ್ತ ದೇಶದೊಳಗಿಂದ ಕರ್ಕೊಂಡು ಬಂದ ಕಾಲದಲ್ಲಿ ಅವರ ಸಂಗ್ರಹ ಮಾಡಿಕೊಂಡ ಒಡಂಬಡಿಕೆ ಅಂತದಲ್ಲ ಅಲ್ವಾ, ಈಜಿಪ್ಟ್ ನಿಂದ ಕರ್ಕೊಂಡ್ ಬಂದೆ ಅಂದ್ರೆ ಮೋಶೆ ಮೂಲಕ ಕರ್ಕೊಂಡ್ ಬಂದು ನಿಮ್ ಸೀನಾ ಬೆಟ್ಟದ್ರೆ ಏನ್ ಮಾಡ್ದೆ ನಿಮ್ಗೆ ಒಡಂಬಡಿಕೆ ಮಾಡ್ಕೊಂಡೆ ಆ ರೀತಿ ಅಲ್ಲ. ಯಾಕಂದ್ರೆ ಅವರು ನನ್ನ ಒಡಂಬಡಿಕೆ ಸ್ಥಿರವಾಗಿ ನಿಲ್ಲವಾದುದರಿಂದ ನಾನು ಅವರ ಚಿಂತೆಯನ್ನು ಬಿಟ್ಟು ಬಿಟ್ಟೆನೆಂದು ಕರ್ತನು ಹೇಳುತ್ತಾನೆ. ಅಂದ್ರೆ ಏನರ್ಥ ನೋಡಿ, ನಾನು ನಿಮ್ ಕರ್ಕೊಂಡ್ ಬಂದೆ, ನಿಮ್ಮ ಹತ್ರ ಒಡಂಬಡಿಕೆ ಮಾಡ್ಕೊಂಡೆ, ನೀವು ನನ್ನ ದಾರಿಯಲ್ಲಿ ನಡೀಲಿಲ್ಲ, ನಿಮ್ಮನ್ನ ಬಿಟ್ಬಿಟ್ಟೆ ಅಂತ ಹೇಳಿದ್ರ ಇಲ್ಲ. ಸೊ ಆ ರೀತಿ ಏನ್ ಮಾಡಿಲ್ಲ ದೇವರು ಅಲ್ಲಿ ಇಲ್ಲ. ಹೆಚ್ಚಾಗಿ ಏನ್ ಹೇಳ್ತಿದಾರಂದ್ರೆ ದೇವರು ಗೊತ್ತಾಯ್ತು ಈ ಒಡಂಬಡಿಕೆಯಿಂದ ಏನ್ ಮಾಡಲ್ಲ ಇವರು ಅದನ್ನ ಫಾಲೋ ಮಾಡಿ ನಡೆಯೋದಕ್ಕೆ ಸಾಧ್ಯತೆ ಇಲ್ಲ. ಹಾಗೆ ನಮ್ ಪ್ರಶ್ನೆ ಬರುತ್ತೆ, ದೇವರಿಗೆ ಗೊತ್ತಿದ್ದು ಕೂಡ ದೇವ್ರು ಯಾಕೆ ಅದನ್ನ ಕೊಟ್ರು? ಇದನ್ನ ನಾವು ಮೊದಲೇ ಕೂಡ ಓದಿದಿವಿ ಅಲ್ವಾ, ದೇವರಿಗೆ ಇವ್ರು ಒಡಂಬಡಿಕೆಯನ್ನ ಫಾಲೋ ಮಾಡಕ್ಕಾಗಲ್ಲ ಕೈಗೊಳ್ಳಕ್ಕಾಗಲ್ಲ ಅಂತ ಗೊತ್ತಿದ್ರು ಕೂಡ ಯಾಕೆ ಕೊಟ್ರು? ಯಾಕೆ ಕೊಟ್ರು ಅಂದ್ರೆ ಧರ್ಮೋಪದೇಶ ಕಾಂಡ 8ನೇ ಅಧ್ಯಾಯ 3ನೇ ವಾಕ್ಯವನ್ನು ಓದಿ. ಮನುಷ್ಯರು ಆಹಾರ ಮಾತ್ರದಿಂದ ಅಲ್ಲ, ಯೆಹೋವನ ಬಾಯಿಂದ ಹೊರಡುವ ಎರಡನೇ ವಾಕ್ಯದಿಂದ ಪ್ರತಿಯೊಂದು ಓದ್ಕೊಂಬನಿ, ಮಾತು ಎಂಬುದೇ ಎರಡನೇ ಎರಡನೇ ವಾಕ್ಯ. ವಾಕ್ಯದಿಂದ ಓದ್ಕೊಂಬನಿ. ನಿಮ್ಮ ದೇವರಾದ ಯೆಹೋವನು ನಿಮ್ಮನ್ನು ಈ 40 ವರ್ಷ ಅರಣ್ಯದಲ್ಲಿ ನಡೆಸಿದ್ದನ್ನು ನೀವು ತನ್ನ ಆಜ್ಞೆಗಳನ್ನು ಕೈಗೊಳ್ಳುವವರೋ ಅಲ್ಲವೋ ಎಂದು ತಿಳಿದುಕೊಳ್ಳುವುದಕ್ಕೆ ನಿಮ್ಮನ್ನು ಕಷ್ಟಕ್ಕೆ ಒಳಪಡಿಸಿ ನಿಮ್ಮ ಮನೋಭಾವವನ್ನು ಪರೀಕ್ಷಿಸಿದ್ದನ್ನು ನೆನಪಿಗೆ ತಂದುಕೊಳ್ಳಿರಿ. ಮನುಷ್ಯರು ಆಹಾರ ಮಾತ್ರದಿಂದಲ್ಲ, ಯೆಹೋವನ ಬಾಯಿಂದ ಹೊರಡುವ ಪ್ರತಿಯೊಂದು ಮಾತಿನಿಂದಲೂ ಬದುಕುತ್ತಾರೆಂಬುದು ನಿಮಗೆ ತಿಳಿಯುವಂತೆ ಆತನು ನಿಮ್ಮನ್ನು ಕಷ್ಟಕ್ಕೆ ಒಳಪಡಿಸಿ ಹಸಿವೆಯಿಂದ ಬಳಲಿಸಿ ನಿಮಗೂ ನಿಮ್ಮ ಪೂರ್ವಿಕರಿಗೂ ಗೊತ್ತಿಲ್ಲದ ಮನ್ನವನ್ನು ಕೊಟ್ಟು ಪೋಷಿಸಿದನು. ಅಲ್ವಾ ಇಲ್ಲಿ ಏನಪ್ಪಾ ಹೇಳ್ತಿದೆ ಅಂದ್ರೆ ನೋಡ್ರಿ, ನೀವೇನೆಲ್ಲ ಮಾಡಕ್ ಹೋಗ್ತೀರ ಏನೆಲ್ಲ ಮಾಡ್ತೀರ ಅಂತ ನನಗ್ ಗೊತ್ತು, ಆದ್ರೆ ಅದ್ ಯಾರಿಗ್ ಗೊತ್ತಾಗ್ಬೇಕು? ನಿಮ್ಗ್ ಗೊತ್ತಾಗ್ಬೇಕು ಅಲ್ವಾ. ಸುಮಾರು ಸಮಯದಲ್ಲಿ ನಮ್ಗೆ ಏನಾಗುತ್ತೆ ಅಂದ್ರೆ ಕೆಲವೊಂದ್ ಟೈಮಲ್ಲಿ ನಾವು ಯಾರಿಗಾದ್ರು ಒಂದು ಜಜ್ಮೆಂಟ್ ಕೊಟ್ಬಿಟ್ರೆ ನೋಡಿ, ಇವರು ಏನು ಮಾಡಲ್ಲಪ್ಪ, ಇವರು ಓದೋದಿಲ್ಲ, ಇವ್ರು ಬರೀ ಇಲ್ಲ, ಮಕ್ಳ ಬಗ್ಗೆ ಕೂಡ ಕೆಲವೊಂದ್ ಟೈಮ್ ಮಾತಾಡ್ತಾರೆ, ಇವ್ರು ಓದೋದೇ ಇಲ್ಲ, ಮುಂದೆ ಹಿಂಗೆ ಆಗ್ಬಿಡ್ತೀಯ, ನಾಳೆ ದಿವಸ ಹಿಂಗೆ ಆಗ್ಬಿಡ್ತೀಯ ಅಂದ್ಬಿಟ್ಟು ಅಲ್ವಾ. ಬಟ್ ಅದ್ ಏನಾಗುತ್ತೆ ಅಂದ್ರೆ ನಿಜವಾಗ್ಲೂ ಅವ್ರು ಆಗ್ತಾರ ಇಲ್ವಾ ಅಂತ ನಮ್ಗೆ ಗೊತ್ತಾಗಲ್ಲ, ಬಟ್ ನಾವು ಹೇಳಿದಂತ ಒಂದು ವಿಷಯನ ಅವರು ಸೀರಿಯಸ್ ಆಗಿ ತಗೊಂಡು ನನ್ ಬಗ್ಗೆ ಇಷ್ಟ ತಪ್ಪಾಗಿ ಹೇಳ್ಬಿಟ್ರೆ ಅಂದ್ಬಿಟ್ಟು ಮುಂದೆ ಅವರು ವಿರುದ್ಧವಾಗಿ ಕೂಡ ನಡೀಬಹುದು. ಇಲ್ಲ ಏನಾಗ್ಬೋದು, ನಮ್ಮ ಮಾತನ್ನ ಕೂಡ ಮನಸ್ಸಲ್ಲಿಟ್ಕೊಂಡು ನಾನು ಹಿಂಗೇನಾ ಅಂತ ತಿಳ್ಕೊಂಡು ಅದೇ ರೀತಿಲಿ ಆಗ್ಬೋದು ಅಲ್ವಾ. ಸೊ ದೇವ್ರಿ ಇಲ್ಲಿ ಏನ್ ಹೇಳ್ತಿದಾರೆ ಅಂದ್ರೆ, ಒಂದ್ ವಿಷಯ ನಮ್ ಮೊದಲೇ ನೀವು ಹೀಗೆ ಅಂತ ದೇವ್ರಿಗೆ ಗೊತ್ತಿದ್ದು ಅದನ್ನ ನಿರ್ಧಾರ ಮಾಡಕ್ ಹೋಗ್ತಿಲ್ಲ, ಮನುಷ್ಯರಂತ ಅಲ್ಲ ದೇವರು, ಗೊತ್ತಿಲ್ಲದೆ ಇರುವಂತ ವಿಷಯವನ್ನ ಮಾತಾಡ್ತಾರೆ, ದೇವ್ರಿಗೆ ಗೊತ್ತು ಎಲ್ಲ ವಿಷಯವನ್ನ. ಆದ್ರೆ ದೇವ್ರು ಏನ್ ಮಾಡ್ತಾರೆ ಅಂದ್ರೆ ನಾನ್ ಹೇಳಿದ್ರೆ ತಪ್ಪಾಗುತ್ತೆ, ಅದನ್ನ ನೀವೇ ತಿಳ್ಕೊಬೇಕು. ನೋಡ್ರಿ ನೀವ್ ಹೇಗ್ ನಡೆದಿದ್ದೀರಾ, ನೀವು ಧರ್ಮಶಾಸ್ತ್ರನ ಕೈಗೊಳ್ಳಕ್ ಆಯ್ತಾ ಆಗಿಲ್ವಾ, ನೀ ಆಜ್ಞೆ ವಿಧಿವಿಧಾನಗಳು ನಿಮ್ ಕೈಲಿ ಆಗ್ತಿದ್ಯಾ ಆಗಲ್ವಾ ಅಂತ ಯಾರು ಗೊತ್ತಾಗ್ಬೇಕು? ನಿಮಗೆ ಗೊತ್ತಾಗ್ಬೇಕು ಅಲ್ವಾ. ನಿಮಗೆ ಗೊತ್ತಾಗ್ಲಿ ಅಂತಾನೆ ಇದೆಲ್ಲ ವಿಷಯವನ್ನ ನಾನು ಕೊಟ್ಟಿದ್ದೆ, ನೀವೇ ನಿಮ್ ಮನಪೂರ್ತಿಯಾಗಿ ಒಪ್ಕೊಳ್ಬೇಕು. ದೇವ್ರು ಇದನ್ನ ಇಷ್ಟಪಟ್ಟಿದ್ರು ಯಾಕೆ ಅಂತ ಕೇಳಿದ್ರೆ, ಇದೇ ಒಂದು ವಿಷಯವನ್ನ ಸದ್ದುಸೈರ್ ಪರಿಸೈರ್ ಫಾಲೋ ಮಾಡ್ಕೊಂಡು ಸದ್ದುಕಾಯರು ವೇದ ಶಾಸ್ತ್ರಿಗಳು ಏನ್ ಮಾಡ್ತಿದ್ರು ಅಂದ್ರೆ ದೇವ್ರ ವಾಕ್ಯನ ಓದ್ಕೊಂಡು ಮೋಶೆ ಆಸನದಲ್ಲಿ ಕುತ್ಕೊಂಡು ಧರ್ಮಶಾಸ್ತ್ರನ ಕರೆಕ್ಟ್ ಆಗಿ ಫಾಲೋ ಮಾಡ್ತಾ ಇದ್ದೀನಿ, ದಶಮ ಭಾಗ ಕೊಡ್ತಾ ಇದ್ದೀನಿ, ಕೈ ಕಾಲು ತೊಳಿತಾ ಇದ್ದೀನಿ, ಎಲ್ಲ ಕರೆಕ್ಟ್ ಆಗಿ ಫಾಲೋ ಮಾಡ್ತೀನಿ ಅಂತ ಆಕ್ಟಿಂಗ್ ಮಾಡಕ್ ಶುರು ಮಾಡ್ಕೊಂಡ್ರು. ದೇವ್ರಿಗೆ ಇದು ಇಷ್ಟವಾಗ್ಲಿಲ್ಲ. ದೇವ್ರಿಗೆ ಯಾವ್ದು ಇಷ್ಟವಾಯ್ತು ಅಂದ್ರೆ ಧರ್ಮಶಾಸ್ತ್ರ ನನ್ನ ಕೈ ಕೈಗೊಳ್ಳಕ್ ಆಗ್ತಾ ಇಲ್ಲ, ದೇವ್ರೆ ನಾನು ಬಲಹೀನ ಮನುಷ್ಯನಾಗಿದ್ದೀನಿ ಅಂತ ವಿಷಯವನ್ನ ಯಾರು ಒಪ್ಕೊಳ್ತಾರೋ ಅಂಥವ್ರನ್ನೇ ದೇವ್ರು ಹುಡುಕ್ತಾ ಇದ್ರು. ಯಾರು ನಿಜವಾಗಿ ಅದನ್ನ ಅರ್ಥ ಮಾಡ್ಕೊಂಡಿದ್ರು ಅಂಥವ್ರನ್ನ ದೇವ್ರು ಹುಡುಕ್ತಾ ಇದ್ರು. ತಮ್ಮ ಕೊರತೆಗಳನ್ನ ತಮ್ಮ ಬಲಹೀನತೆಗಳನ್ನ ಯಾರು ಅರ್ಥ ಮಾಡ್ಕೊಂಡು ದೇವ್ರ ಹತ್ರ ಬರ್ತಾ ಇದ್ರು ಅಂಥವ್ರನ್ನೇ ದೇವ್ರು ಹುಡುಕ್ತಾ ಇದ್ರು. ಬದಲಾಗಿ ದೇವ್ರು ಏನ್ ಮಾಡ್ತಾ ಇರ್ಲಿಲ್ಲ, ನಾನು ಎಲ್ಲವನ್ನ ಫಾಲೋ ಮಾಡ್ತಾ ಇದ್ದೀನಿ ಕರೆಕ್ಟ್ ಆಗಿದ್ದೀನಿ ಅಂತ ಆಕ್ಟಿಂಗ್ ಮಾಡ್ತಾ ಇದ್ರು ನೋಡ್ರಿ, ಅವ್ರನ್ನ ಹುಡುಕ್ತಾ ಇರ್ಲಿಲ್ಲ, ಅವ್ರು ಬೇಕಾಗಿರ್ಲಿಲ್ಲ. ಹಾಗಾಗಿ ದೇವರು ಧರ್ಮಶಾಸ್ತ್ರನ ಕೊಟ್ಟಂತ ಉದ್ದೇಶ ಏನಪ್ಪಾ ಅಂದ್ರೆ ಇಸ್ರೇಲ್ ಜನರಿಗೆ ಗೊತ್ತಾಗ್ಲಿ ನಾನು ಹೇಗಿದ್ದೀನಿ, ನನ್ ಗುಣ ಹೇಗಿದೆ. ದೇವ್ರು ಇಷ್ಟೆಲ್ಲ ನನ್ ಕೊಟ್ಟಿದ್ರಲ್ವಾ ಅಲ್ವಾ. ಅದಕ್ಕೆ ಇಲ್ಲಿ ಧರ್ಮ ಉಪದೇಶ ಕಾಂಡದಲ್ಲಿ ಓದ್ತೀವಲ್ವಾ, ದೇವರು ಏನ್ ಮಾಡಿದ್ರು ನಿಮ್ಗೆ, ಬರೀ ಆಹಾರದಿಂದ ಮಾತ್ರವಲ್ಲ ದೇವರ ಬಾಯಿಂದ ಹೊರಡುವಂತ ಪ್ರತಿಯೊಂದು ಮಾತನ್ನು ಬದುಕ್ತಾರೆ ಅನ್ನೋ ವಿಷಯ ನೀವು ತಿಳಿಯೋ ರೀತಿಯಲ್ಲಿ ನಾನು ಇದನ್ನ ಮಾಡಿದ್ದೀನಿ. ಹಾಗೆ ದೇವರು ಅವರಿಗೆ ಅರ್ಥವಾಗೋ ರೀತಿಯಲ್ಲಿ ನಾಳೆ ದಿವಸ ಧರ್ಮಶಾಸ್ತ್ರ ಕೊಡದೆ ದೇವ್ರೇನಾದ್ರು ಇಲ್ಲಪ್ಪ ನಾನು 10 ಕಮಾಂಡ್ಸ್ ಕೊಟ್ಟರು ನೀವೆಲ್ಲ ಫಾಲೋ ಮಾಡಲ್ಲ ಅಂದ್ಬಿಟ್ರೆ ಏನೋ ಅನ್ನೋ ಜನ ಏನೋ ನೋಡು, ನೀವು ಕೊಟ್ರೆ ತಾನೇ ಗೊತ್ತಾಗೋದಿಕ್ಕೆ, ನೀವು ಕೊಡ್ಲೇ ಇಲ್ಲ ನೀವೇ ಜಜ್ ಮಾಡ್ಬಿಟ್ರಿ ಅನ್ನೋ. ಅದಕ್ಕೆ ದೇವ್ರೇನ್ ಮಾಡಿದ್ರೆ ಆದ್ನೆಲ್ಲ ಕೊಟ್ಟಿದ್ದಾರೆ. ಸೊ ಅವ್ರ ಬಲಹೀನತೆ ಎಷ್ಟು ಅಂತ ತಿಳ್ಕೊಳ್ಳಿ ಅಲ್ವಾ. ಅದರಿಂದ ಸೊ ಈಗೇನ್ ಮಾಡ್ತಿದ್ರೆ ದೇವ್ರು
ಆ ಒಂದು ಐಗುಪ್ತ ದೇಶದಲ್ಲಿ ಕರ್ಕೊಂಡ್ ಬಂದಿರ್ಬೇಕಾದ್ರೆ ಮಾಡಿದಂತ ಆ ರೀತಿಯಾದ ಒಂದು ಒಡಂಬಡಿಕೆನ ನಾನು ನಿಮ್ಗೆ ಮಾಡಲ್ಲ ಅಲ್ವಾ. ಅದನ್ನ ಮಾತಾಡ್ತಾ ಏನ್ ಮಾಡ್ತಿದ್ರೆ ಕಂಟಿನ್ಯೂ ಮಾಡಿ ಒಂದು ವಾಕ್ಯವನ್ನ ಇಬ್ರಿದವರಿಗೆ ಓದ್ಲ ಬ್ರದರ್. ಓದಿ ಓದಿ. ತಿನ್ಬಿಟ್ಟ ಕರ್ತನು ಹೇಳಿದ, ಆ ದಿನಗಳು ಬಂದ ಮೇಲೆ ನಾನು ಇಸ್ರಾಯೇಲ್ ವಂಶದವರೊಂದಿಗೆ ಮಾಡಿಕೊಳ್ಳುವ ಒಡಂಬಡಿಕೆ ಈಗಿರುವುದು. ನನ್ನ ಆಜ್ಞೆಗಳನ್ನು ಅವರ ಮನಸ್ಸಿನಲ್ಲಿ ಇಡುವೆನು, ಅವರ ಹೃದಯದ ಮೇಲೆ ಅವುಗಳನ್ನು ಬರೆಯುವೆನು. ನಾನು ಅವರಿಗೆ ದೇವರಾಗಿರುವೆನು, ಅವರು ನನಗೆ ಪ್ರಜೆಯಾಗಿರುವರು. ಒಂದೇ ಸಾಕು ಬ್ರದರ್. ಸಾಕು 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 ಅಲ್ವಾ. ನೋಡಿ ಇದು ತುಂಬಾ ಬ್ಯೂಟಿಫುಲ್ ಆದಂತ ಒಂದು ವಾಕ್ಯ. ಆ ದಿನಗಳು ಬಂದ ಮೇಲೆ ನಾನು ಇಸ್ರೇಲ್ ವಂಶದವರೊಂದಿಗೆ ಮಾಡಿಕೊಳ್ಳುವ ಒಡಂಬಡಿಕೆಯು ಹೀಗಿರುವುದು. ನೋಡ್ರಿ ಹೇಗಿರೋದಂತ ಎಕ್ಸ್ಪ್ಲೇನ್ ಕೊಡ್ತಿದ್ರೆ ದೇವರು. ಈ ಒಡಂಬಡಿಕೆ ಬಗ್ಗೆ ನೀವು ತಿಳ್ಕೊಳ್ಬೇಕಂತ ಆಸೆ ಪಡ್ತಿದ್ರಲ್ವಾ? ನೂತನ ಒಡಂಬಡಿಕೆ, ಹೊಸ ಒಡಂಬಡಿಕೆ ಹೇಗಿರುತ್ತೆ ಗೊತ್ತಾ? ನೋಡ್ರೆ ವಾಕ್ಯ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂದ್ರೆ, ನನ್ನ ಆಜ್ಞೆಗಳನ್ನು ಅವರ ಮನಸ್ಸಿನಲ್ಲಿ ಇಡುವೆನು, ಅವರ ಹೃದಯದ ಮೇಲೆ ಅವುಗಳನ್ನು ಬರೆಯುವೆನು, ನಾನು ಅವರಿಗೆ ದೇವರಾಗಿರುವನು, ಅವರು ನನಗೆ ಪ್ರಜೆಯಾಗಿರುವರು. ಅಂದ್ರೆ ಆ ಒಡಂಬಡಿಕೆ ನೀವು ಕೊಡ್ತಿರಲ್ಲ ದೇವ್ರೆ, ಅದನ್ನು ನಾವು ಫಾಲೋ ಮಾಡ್ಕೋ ಫಾಲೋ ಮಾಡದೆ ಹೋಗ್ಬಿಟ್ರೆ ಏನ್ ಮಾಡುತ್ತೆ ತಂದೆ? ಈ ಒಡಂಬಡಿಕೆ ಕೊಟ್ರಿ, ಧರ್ಮಶಾಸ್ತ್ರ ಒಡಂಬಡಿಕೆ, ನಾವು ಫಾಲೋ ಮಾಡಿಲ್ಲ, ಇದನ್ನ ತೆಗೆದ್ಬಿಟ್ಟು ಬೇರೆ ಯಾವುದೋ ಒಡಂಬಡಿಕೆ ಕೊಡ್ತೀನಿ ಅಂತ ಹೇಳ್ತಾ ಇದ್ದೀರಾ? ಆ ಒಡಂಬಡಿಕೆ ಹೆಂಗಿರುತ್ತೋ, ಎಷ್ಟ್ರ ಮಟ್ಟ ಕಷ್ಟ ಇರುತ್ತೋ, ಅದನ್ನು ನಾವು ಫಾಲೋ ಮಾಡಕ್ಕಾಗ್ತಿದ್ರೆ ನಿಮ್ಮ ಕೋಪ ಜಾಸ್ತಿ ಆಗ್ಬಿಡುತ್ತೆ ನಮ್ಮ ಮೇಲೆ, ನಮ್ಮನ್ನ ಸಾಯಿಸೇ ಬಿಡ್ತೀರಾ? ಅದಕ್ಕೆ ದೇವ್ರು ಮುಂಚಿತವಾಗಿ ಹೇಳ್ತಾ ಇದಾರೆ, ಖಂಡಿತ ಅಲ್ಲ. ನಾನ್ ಮಾಡುವಂತ ಒಡಂಬಡಿಕೆ ಹೇಗಿರುತ್ತಂದ್ರೆ, ನನ್ನ ಆಜ್ಞೆಗಳನ್ನ ನಿಮ್ಮ ಮನಸ್ಸಲ್ಲೇ ಇಟ್ಬಿಡ್ತೀನಿ. ಮನಸ್ಸಲ್ಲಿ ಅಂದ್ರೆ ಏನು? ಹೌದು, ನಿಮ್ ಮನ್ಸಲ್ಲಿ ಇದ್ರೆ ತಾನೇ ಈಚೆ ಬರೋದು. ನಿಮ್ ಮನ್ಸಲ್ಲಿ ಇದೆ ಅಂದ್ರೆ ಅದೇ ಈಚೆ ಬರುತ್ತೆ, ಅದೇ ಗುಣಗಳು ತೋರ್ಪಡುತ್ತೆ. ಒಬ್ಬ ವ್ಯಕ್ತಿ ಅವನ ಹೃದಯ ಹೇಗಿರುತ್ತೆ ಹಾಗೆ ಇರ್ತಾನೆ. ಅವನ ಹೃದಯದಿಂದ ಏನ್ ಮಾಡ್ತಾನೆ? ಅವನು ಮಾತಾಡ್ತಾನೆ. ಅವನ ಹೃದಯ ಹೇಗೆ ಅವನ ಹಾಗೆ ಅಂತ ಹೇಳ್ಬೇಕಂದ್ರೆ ಮನಸ್ಸಿನಲ್ಲೇ ಇಟ್ಬಿಟ್ಟಿದೀನಿ, ಮತ್ತೆ ಅವರ ಹೃದಯಗಳ ಮೇಲೆ ಅವುಗಳನ್ನು ಬರೆಯುವನು ಅಲ್ವಾ. ಸೊ ತುಂಬಾ ಬ್ಯೂಟಿಫುಲ್ ಆದಂತ ಒಂದು ಪಾಯಿಂಟ್ ಇದೆ, ದೇವ್ರ ಮಗಳು ಗಮನಿಸ್ಬೇಕು. ಸೊ ಇದನ್ನ ನಾವು ಈಗೇನಾದ್ರೂ ಸ್ಟಡಿ ಮಾಡಿದ್ರೆ ತುಂಬಾ ಒಳ್ಳೆ ಲೆಸನ್ ಇದೆ ಇದ್ರಲ್ಲಿ. ಏನಪ್ಪ ಈ ಲೆಸನ್ ಇದೆ ಅಂದ್ರೆ, ದೇವ್ರು ಕೂಡ ನಮ್ಗೂ ಕೂಡ ನಮ್ಮ ಹೃದಯದಲ್ಲಿ ಅದನ್ನ ಬರೆದು ಬಿಟ್ಟಿದ್ರೆ, ದೇವರ ಆಜ್ಞೆ ನಮ್ಮ ಹೃದಯದಲ್ಲಿ ಬಿಟ್ಟಿದ್ರೆ, ದೇವರೇ ಬರೆದು ಬಿಟ್ರೆ ಎಷ್ಟು ಸಂತೋಷ ನಮ್ಗೆ. ಅಂದ್ರೆ ಅರ್ಥ ಏನ್ ಗೊತ್ತಾ? ತಪ್ಪು ಮಾಡಕ್ಕೆ ಚಾನ್ಸ್ ಇಲ್ಲ ಅಂತ ಅರ್ಥ. ನಾವು ಅದ್ ನಮ್ ಹೃದಯದಲ್ಲೇ ಇಟ್ಕೊಂಡ್ಬಿಟ್ಟಿದೀವಿ ಅಂತ ಅರ್ಥ. ಅದ್ ಆ ರೀತಿ ಬರೆದ್ಬಿಟ್ರೆ ತುಂಬಾ ಚೆನ್ನಾಗಿರುತ್ತಲ್ಲ. ನಾವು ಓದಿ ಕಲ್ತು ಮೈಂಡ್ ಇಟ್ಕೊಂಡು ಆಮೇಲೆ ಮರ್ತೋಗ್ಬಿಡ್ತೀವಿ. ಅದಕ್ಕೆ ಡೈರೆಕ್ಟ್ ಆಗಿ ದೇವ್ರು ಹೃದಯದಲ್ಲೇ ಇಟ್ಬಿಟ್ರೆ, ಹೃದಯದಲ್ಲೇ ಬರೆದು ಬಿಟ್ರೆ ಅಲ್ಲೇ ಇರುತ್ತೆ, ಅದು ಯಾವಾಗ್ಲೂ ನೆನಪಲ್ಲಿ ಇರುತ್ತೆ. ನಾವು ಯಾವ್ದನ್ನು ಮಾಡಲ್ಲ, ದೇವ್ರ ವಿರುದ್ಧವಾಗಿ ಯಾವುದೇ ಪಾಪ ಮಾಡಲ್ಲ, ದೇವ್ರ ಆಜ್ಞೆನ ಮೀರಲ್ಲ, ತುಂಬಾ ಚೆನ್ನಾಗಿರುತ್ತೆ ತಾನೆ. ಏನು ಹೃದಯದಲ್ಲಿ ಬರೆಯೋದು ಅಂದ್ರೆ, ದೇವ್ರ ಹಾಗೆ ತಗೊಂಡು ಹೋಗ್ಬಿಟ್ಟು ಬರೆದು ಬಿಡ್ತಾರ, ಇಲ್ಲ ಏನಾದ್ರು ಏನ್ ಮಾಡ್ತಾರೆ ಈ ಸಾಫ್ಟ್ವೇರ್ ನ ಅಪ್ಲೋಡ್ ಮಾಡ್ತಾರೆ ನೋಡ್ರಿ, ಯಾವ ರೀತಿ ಏನ್ ಮಾಡ್ತಾರೆ ಹೃದಯಕ್ಕೆ ಕಳ್ಸ್ಬಿಡ್ತಾರ, ಏನಿದ್ರ ಅರ್ಥ ಅಲ್ವಾ. ಸೊ ಆ ರೀತಿ ಬರೀತಾರಂದ್ರೆ ಹೇಗ್ ಬರೆಯಕ್ಕೆ ಸಾಧ್ಯತೆ ಇದೆ ಅಂದ್ರೆ, ಆ ಒಡಂಬಡಿಕೆ ಧರ್ಮಶಾಸ್ತ್ರ ಒಡಂಬಡಿಕೆ ಮಾಡದಿರುವಂತ ಒಂದು ಹೊಸ ಕೆಲಸವನ್ನ ಈ ನೂತನ ಒಡಂಬಡಿಕೆ ಹೆಂಗಪ್ಪ ಮಾಡ್ಬಿಡುತ್ತೆ ಅಂದ್ರೆ, ಅದಕ್ಕಿಂತ ಶ್ರೇಷ್ಠವಾದಂತ ಒಡಂಬಡಿಕೆ ಆಗಿದೆ. ಅದು ಮಾತ್ರವಲ್ಲ, ದೇವ್ರ ಏನ್ ಹೇಳ್ತಿದ್ರೆ, ನಾನು ಅವರಿಗೆ ದೇವರಾಗಿರುವನು, ಅವರು ನನಗೆ ಪ್ರಜೆಯಾಗಿರುವನು ಅಂತ ಹೇಳ್ತಾರೆ. ಅಂದ್ರೆ ನಾನು ಯಾವಾಗ್ಲೂ ನಿಮ್ ದೇವರಾಗಿರ್ತೀನಿ, ನಿಮ್ಮನ್ನ ನಾನು ಯಾವಾಗ್ಲೂ ಅಲ್ಲೇ ಕಲಿಯೋದಿಲ್ಲ, ನಿಮ್ಮನ್ನ ಕೈ ಬಿಡೋದಿಲ್ಲ, ನೀವು ನನ್ನ ಪ್ರಜೆಗಳೇ ಆಗಿರ್ತೀರಾ. ಕರೆಕ್ಟು, ನಾನ್ ನಿಮ್ ದೇವರಾಗಿರ್ತೀನಿ, ಆದ್ರೆ ನೀವು ನನ್ನ ಆಜ್ಞೆಗಳನ್ನ ಫಾಲೋ ಮಾಡಿದ್ರೆ ಮಾತ್ರ ತಾನೇ ನನ್ನ ಪ್ರಜೆ ಆಗಿರ್ತೀರಾ ಅನ್ನೋಂತ ರೀತಿಲಿ ಹೇಳ್ದೆ. ನೀವು ಖಂಡಿತವಾಗ್ಲೂ ನನ್ನ ಪ್ರಜೆ ಆಗಿರ್ತೀರಾ, ಚಾನ್ಸೇ ಇಲ್ಲ, ನೀವು ನನ್ನ ಬಿಟ್ಟು ಹೋಗಿ ಚಾನ್ಸ್ ಇಲ್ಲ, ಆ ರೀತಿ ಅಂತ ಒಡಂಬಡಿಕೆ ಮಾಡ್ತೀನಿ ಅಂತ ಹೇಳ್ತಾರೆ. ಸೊ ಹೇಗಿರುತ್ತೆ ಆ ಒಡಂಬಡಿಕೆ? ಈ ಹೃದಯದಲ್ಲಿ ಬರೆಯುದು ಅಂದ್ರೇನು? ಮನಸ್ಸಿನಲ್ಲಿ ಇಡೋದು ಅಂದ್ರೇನು? ಎಲ್ಲ ವಿಷಯವನ್ನ ದೇವರಿಗೆ ಚಿತ್ತವಾದ್ರೆ ನೆಕ್ಸ್ಟ್ ಸೆಷನ್ಲ್ಲಿ ನೆಕ್ಸ್ಟ್ ಇದ್ರಲ್ಲಿ ನಾವು ನೋಡೋಣ. ದೇವರ ಈ ಪಾಠವನ್ನ ಆಶೀರ್ವದಿಸಲಿ. ಓಕೆ, ಸೊ ಪ್ರಾರ್ಥನೆ ಮಾಡಿ ಮುಗಿಸೋಣ. ಎಲ್ಲ ಬಿಟ್ರೆ ಪ್ರಾರ್ಥನೆ ಮಾಡ್ತೀರಾ? ಹಾ ಬ್ರದರ್, ಮಾಡ್ತೇನ್ರಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಮೋಹನತನು ಸರ್ವಶಕ್ತನಾದ ಪರಲೋಕದಲ್ಲಿ ನಮ್ಮ ತಂದೆಯಾದ ದೇವ್ರಿ, ನಿಮ್ಮ ನಾಮಕ್ಕೆ ಮಹಿಮೆ ಉಂಟಾಗದಪ್ಪ ತಂದೆಯಾದವ್ರಿ. ತಂದೆಯಾದ ದೇವ್ರಿ, ಇದುವರೆಗೆ ನಿಮ್ಮ ಸತ್ಯವಾಕ್ಯವನ್ನು ಕೇಳಲಿಕ್ಕೆ ನಿಮ್ಮ ದಾಸರ ಮುಖಾಂತರವಾಗಿ ತಂದೆಯಾದ ನಡೆಸಿಕೊಟ್ಟಿದ್ದಕ್ಕಾಗಿ ಸಹ ಧನ್ಯವಾದ ತಂದೆಯೇ. ತಂದೆ, ಇದುವರೆಗೆ ನಿಮ್ಮ ವಾಕ್ಯವನ್ನು ತಿಳಿಸಿರುವಂತಹ ಸಹೋದರಕ್ಕೋಸ್ಕರ, ಅವರ ಕುಟುಂಬಕ್ಕೋಸ್ಕರ ಬೇಡ್ಕೊಂಡಿರಪ್ಪ ತಂದೆಯಾದ್ರಿ.
ತಂದೆಯಾದರೆ ಇನ್ನು ಹೆಚ್ಚೆಚ್ಚಾಗಿ ತಂದೆಯಾದವರಿಗೆ ಪವಿತ್ರ ಆತ್ಮನ ಸಹಾಯದಿಂದ ಆರೋಗ್ಯವನ್ನು ಕೊಟ್ಟು ತಂದೆಯಾದರೆ ಮುಂದಿನ ದಿನಗಳಲ್ಲಿ ಇನ್ನು ಹೆಚ್ಚೆಚ್ಚಾಗಿ ಕೃಷ್ಣನ ಧ್ಯಾನದಲ್ಲಿ ತಂದೆಯಾದರೆ ಬೆಳೆಯುವ ಹಾಗೆ ತಂದೆಯಾದರೆ ನಮ್ಮೆಲ್ಲರಿಗೂ ಬೆಳೆಸುವ ಹಾಗೆ ತಂದೆಯಾದರೆ ಅವರಿಗೆ ಪವಿತ್ರ ಆತ್ಮ ಸಹಾಯವನ್ನು ತಂದೆಯಾದರೆ ಅವರಿಗೆ ಬೇಕಾದ ಎಲ್ಲ ಅನುಕೂಲವನ್ನು ಮಾಡಿಕೊಡಪ್ಪ ತಂದೆಯಾದರೆ. ಅದೇ ರೀತಿಯಾಗಿ ತಲೆ ಕುಂತುಕೊಂಡು ಇದುವರೆಗೆ ಸತ್ಯವಾಕ್ಯವನ್ನು ಕೇಳಿರುವಂತಹ ಪ್ರತಿಯೊಂದೊಂದು ಸಹೋದರ ಸಹೋದರ ಅವ್ರ ಕುಟುಂಬಕ್ಕೋಸ್ಕರ ಸಹ ಬಿಟ್ಕೊಂತಾರೆ ತಂದೆಯಾದರೆ. ತಂದೆಯಾದರೆ ಇನ್ನು ಯಾರು ಸಹೋದರ ಸಹೋದರ ಬಂದಿಲ್ಲ ಅವ್ರಿಗೆ ಅವ್ರಿಗೋಸ್ಕರ ಸಹ ಬಿಟ್ಕೊಂತಾರೆ ತಂದೆಯಾದರೆ. ತಂದೆಯಾದರೆ ವಾಕ್ಯವನ್ನು ಕೇಳಿದ್ರೆ ಮಾತ್ರ ಆಗದರೆ ತಂದೆಯಾದರೆ ಆ ವಾಕ್ಯವನ್ನು ನಾವು ಇದುವರೆಗೆ ಕೇಳಿದ ಹಾಗೆ ಮುಂದೆ ಅದನ್ನು ಕೈಗೊಂಡು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ನಮ್ಮ ಮರಣದ ಪರ್ಯಂತ ನಾವು ಎಲ್ಲರೂ ನಂಬಿಕಸ್ಥರಾಗಿ ಜೀವಿಸಿ ತಂದೆಯಾದರೆ ನಮ್ಮ ಓಟ ಓಡಿ ಮುಗಿಸೋ ಹಾಗೆ ನೀವು ನಮಗೆ ಕೃಪೆ ಕೊಟ್ಟು ನಡೆಸಪ್ಪ ತಂದೆಯಾದರೆ. ತಂದೆಯಾದದ್ದೀರಿ ನಾವು, ಯಾಕಂದ್ರೆ ತಂದೆಯಾದದ್ದೀರಿ ನಾವು ಯಾವ ಕೆಲಸಕ್ಕೆ ಬಾರದು ನಮ್ಮನ್ನು ಆಯ್ದುಕೊಂಡು ಇದುವರೆಗೆ ನಿಮ್ಮ ಸತ್ಯವಾಕ್ಯದ ಜ್ಞಾನವನ್ನು ಜ್ಞಾನದಲ್ಲಿ ನಮ್ಗೆ ಬೆಳೆಸ್ತಾ ಬಂದಿದ್ದಕ್ಕಾಗಿ ಧನ್ಯವಾದ ತಂದೆಯೇ. ಮುಂದೆ ಸಹ ತಂದೆಯಾದದ್ದೀರಿ ನಮ್ಮ ಮರಣದ ಪರ್ಯಂತ ತಂದೆಯಾದದ್ದೀರಿ ನೀವೇ ನಮಗೆ ಕೃಪೆ ಕೊಟ್ಟು ನಡೆಸಪ್ಪ ತಂದೆಯಾದರೆ. ನಿಮ್ಮ ಸಹಾಯ ನಿಮ್ಮ ಕೃಪೆ ಇಲ್ಲದೆ ನಾವು ಏನ್ ಮಾಡ್ಲಿಕ್ಕೆ ಸಾಧ್ಯವಿಲ್ಲಪ್ಪ ತಂದೆಯಾದರೆ. ತಂದೆಯಾದರೆ ಆದಿಯಿಂದ ಅಂತ್ಯದವರೆಗೂ ಈ ನಮ್ಮ ಕೂಟದಲ್ಲಿ ನಿಮ್ಮ ಪ್ರಸನ್ನತೆ ಇದ್ದು ಈ ಕೂಟವನ್ನು ನಡೆಸಿಕೊಟ್ಟಿದ್ದಕ್ಕಾಗಿ ಸಹ ಧನ್ಯವಾದ ತಂದೆ. ಇದುವರೆಗೆ ನನ್ನ ಪ್ರಾರ್ಥನೆ ಕೇಳಿದ್ದಕ್ಕಾಗಿ ಸಹ ಧನ್ಯವಾದ. ಈ ಚಿಕ್ಕ ಪ್ರಾರ್ಥನಾ ನಮ್ಮೆಲ್ಲರ ರಕ್ಷಕನಾದ ಯೇಸು ಕ್ರಿಸ್ತ ನಾಮದಲ್ಲಿ ಬೀಳುತ್ತೆ. ನಮ್ಮ ಜೀವಗಳ ಪರಲೋಕ ತಂದೆ. ಆಮೆನ್. ಆಮೆನ್. ಥ್ಯಾಂಕ್ ಯು.